ನಮಸ್ಕಾರ, ಶುಭ ಮುಂಜಾನೆ. ಚಂದದ ಚಂದನದ ಅಂದದ ಬೆಳಗು ಕಾರ್ಯಕ್ರಮಕ್ಕೆ ಅಕ್ಕರೆಯ ಸ್ವಾಗತ. ಮೊದಲಿಗೆ ಶುಭಾಶಯ ಕೋರುವಿಕೆ. ಇಂದು ಸಂದೇಶ ಮಂಟಳಗೆ 3ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದಾರೆ ಅಜ್ಜ ಬಸವತೀರ್ಥಪ್ಪ, ಅಜ್ಜಿ ದ್ರೌಪದಿ, ದೊಡ್ಡಪ್ಪ ಸತೀಶ ಉಮೇಶ, ದೊಡ್ಡಮ್ಮ ಮಂಗಲ ಜ್ಯೋತಿ, ಚಿಕ್ಕಪ್ಪ ಮಹೇಶ, ಅಕ್ಕಂದಿರಾದ ವಾಣಿ ಕಾಂತಿ ಶ್ರುತಿ ದೀಕ್ಷಾ, ಅಣ್ಣ ಆಕಾಶ, ತಂದೆ ರಮೇಶ ಮಂಟಾಳೆ, ತಾಯಿ ಸಂಗೀತ. ಅಜ್ಜ ಬಸವತೀರ್ಥಪ್ಪ, ಅಜ್ಜಿ ದ್ರೌಪದಿ, ಸಂದೇಶ ಮಂಟಾಳೆ, ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಲ್ಮೆಯ ವೀಕ್ಷಕ ಬಂಧುಗಳೇ, ಆಸಕ್ತಿಯಿಂದ ಉಂಟಾಗುವ ಹವ್ಯಾಸಗಳು ಆ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಬದಲಾಯಿಸುತ್ತವೆ. ಜೀವನವನ್ನು ನೋಡುವ ದೃಷ್ಟಿಕೋನವೂ ಸಹ ಬದಲಾಗುತ್ತದೆ. ಸದ್ದಿಲ್ಲದೆ ತಮ್ಮ ಕಾಯಕದಲ್ಲಿ ತೊಡಗಿಸಿಕೊಂಡಿರುವಂತಹ ಕಲಾವಿದರಾದ ಎಲ್ ಹರೀಶ್ ಕುಮಾರ್ ಅವರು ಇಂದಿನ ಬೆಳಗು ಕಾರ್ಯಕ್ರಮದ ಅತಿಥಿ. ನಾಟಕ, ಸಂಗೀತ, ನೃತ್ಯ ನಿರ್ದೇಶನ, ಮುಖಾಭಿನಯ ಮುಂತಾದ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿರುವ ಶ್ರೀಯುತರು ಬೇಸಿಗೆ ಶಿಬಿರಗಳ ಮೂಲಕ ಮಕ್ಕಳನ್ನು ವಿವಿಧ ಕಲೆಗಳಿಗೆ ಪರಿಚಯಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸುತ್ತಾರೆ. 1975 ಕೊಬ್ಬರಿ ಕೆತ್ತನೆಯನ್ನು ಪ್ರಾರಂಭಿಸಿ 50,000 ಮಿಗಿಲಾದ ಕೊಬ್ಬರಿ ಕೆತ್ತನೆ ಮಾಡಿರುವ ಸಾಧನೆ ಇವರದು. ಪ್ರಪಂಚದ ವಿವಿಧೆಡೆಗಳಲ್ಲಿ ಇವರ ಕೊಬ್ಬರಿ ಕೆತ್ತನೆಯು ರಾರಾಜಿಸಿದೆ. ಪೇಪರ್ ಕ್ರಾಫ್ಟ್, ಶುಭಾಶಯ ಪತ್ರಗಳು, ಉಬ್ಬು ಚಿತ್ರಗಳು ಮತ್ತು ವೇದಿಕೆ ಅಲಂಕಾರಗಳಲ್ಲಿಯೂ ಸಹ ಇವರದು ಎತ್ತಿದ ಕೈ. ಅನೇಕ ಸಂಘ ಸಂಸ್ಥೆಗಳು ಇವರನ್ನು ಗೌರವಿಸಿ ಪ್ರಶಸ್ತಿಯನ್ನು ನೀಡಿವೆ. ಅಮೋಘ ವರ್ಷ ನೃಪತುಂಗ ಪ್ರಶಸ್ತಿಯ ಪುರಸ್ಕೃತರೂ ಆಗಿದ್ದಾರೆ. ಹರೀಶ್ ಕುಮಾರ್ ಅವರೇ, ಬೆಳಗು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಮಸ್ಕಾರ. ಈ ಪಠ್ಯೇತರ ಚಟುವಟಿಕೆಗಳು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಹೇಗೆ ಸಹಕಾರಿಯಾಗುತ್ತೆ ಅಂತ ತಿಳಿಸ್ತೀರಾ? ಯಾಕೆಂದರೆ ನೀವು ಮಕ್ಕಳ ಜೊತೆ ಒಡನಾಟವನ್ನು ಮಾಡುವಂಥವ್ರು. ಅಂದರೆ ಶಾಲಾ ಪೂರ್ವ ಶಿಕ್ಷಣ ಅಂತ ಹೇಳಿ ನಾವು ಒಂದು ಬೇಸಿಕನ್ನು ತಗೊಳ್ತೇವೆ. ಆ ನಂತರದಲ್ಲಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಚಟುವಟಿಕೆಗಳ ಮೂಲಕ ಕೊಡ್ಬೇಕಂಥ ಒಂದು ಶಿಕ್ಷಣವನ್ನು ಕೊಡಬೇಕಾಗಿದೆ. ನಾವು ಸಾಧಾರಣವಾಗಿ ಈಗ ಎಲ್ಲ ಹೋಮ್ವರ್ಕ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಬಹಳಷ್ಟು ಮೆಂಟಲ್ ಟಾರ್ಚರ್ ಆಗ್ತಾ ಇದೆ ಮಕ್ಕಳಿಗೆ. ಹಾಗಾಗಿ ಶಾಲೆಗೆ ಹೋಗುವ ಮಕ್ಕಳಿಗೆ ಉತ್ತೇಜನ ಕೊಡೋ ಉದ್ದೇಶದಿಂದಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಸರ್ವತೋಮುಖ ಬೆಳವಣಿಗೆ ಆಗಬೇಕಾದ್ರೆ, ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕಾದ್ರೆ ಪೋಷಕರಾಗಿ ನಾವು ಯೋಚನೆ ಮಾಡಬೇಕಾದ್ದು ಹಲವಾರು ರೀತಿಯಿಂದ ಯೋಚನೆ ಮಾಡಬೇಕು. ಆದ್ದರಿಂದ ನಾವು ಅನ್ಕೊಳ್ತೀವಿ ಬರೀ ಪಾಠ ಓದು ಇಷ್ಟೇ ಮಾತ್ರ ಅಲ್ಲದೆ ಕ್ರಿಯಾತ್ಮಕ ಚಟುವಟಿಕೆಗಳ ಮೂಲಕ ನಾವು ಮಕ್ಕಳನ್ನು ತೊಡಗಿಸ್ಕೋಬಹುದು. ಇನ್ನು ಮಕ್ಕಳಿಗೆ ಪರೀಕ್ಷೆ ಮುಗೀತು ಅಂದರೆ ಬೇಸಿಗೆ ರಜಾ, ಕೆಲವರು ಬೇಸಿಗೆ ರಜಾ ಅಂದರೆ ಅದು ಮಜಾ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ನಾವು ಅನೇಕ ಬೇಸಿಗೆ ಶಿಬಿರಗಳನ್ನು ನೋಡ್ತೇವೆ. ತಾವು ಅನೇಕ ಬೇಸಿಗೆ ಶಿಬಿರಗಳನ್ನು ನಡೆಸಿದ್ರಲ್ಲ, ಇದರ ಅನುಭವ ಹೇಗಿದೆ? ಇದು ಸುಮಾರು ನನ್ನ ಅನುಭವದಲ್ಲಿ 10 ವರ್ಷಗಳಿಂದ ಕೂಡ ನಾವು ಈ ಒಂದು ಸಂಘ ಸಂಸ್ಥೆಗಳ ಮೂಲಕ ಈ ಬೇಸಿಗೆ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಒಂದು ಗ್ರೂಪ್ನಲ್ಲಿ 50-60 ಜನ ಪ್ರಾರಂಭ ಮಾಡಿದ್ವಿ. ಇತ್ತೀಚೆಗೆ 200 ಸಂಖ್ಯೆಗಳನ್ನು ಒಳಗೊಂಡಿರ್ತಕ್ಕಂಥ ಮಕ್ಕಳು ಕೂಡ ನಮ್ಮ ಬೇಸಿಗೆ ಶಿಬಿರದಲ್ಲಿ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ತುಂಬ ಖುಷಿ ಕೊಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ನಾವು ಅನೇಕ ಕಾರ್ಯಕ್ರಮಗಳನ್ನು ನೋಡಿದಾಗ ಈ ಒಂದು ಬಣ್ಣದ ಹೂವನ್ನು ನೋಡ್ಬೋದು, ನಾವು ಬಣ್ಣದ ಹೂವನ್ನು ನೋಡ್ಬೋದು, ಹಾಗೆ ಚಿಟ್ಟೆಗಳನ್ನು ನೋಡ್ಬೋದು. ಪ್ರಾಯೋಗಿಕವಾಗಿ ಮಾಡ್ತಕ್ಕಂಥ ಒಂದು ಖುಷಿ ಕೊಡ್ತಕ್ಕಂಥ ಮಗುಗೆ ಆ ಶಿಬಿರದಲ್ಲಿ ನಾವು ಕಲಿಸ್ತೇವೆ. ಅಭಿನಯ ಗೀತೆಯನ್ನು ಕಲಿಸ್ತೇವೆ, ಕಥೆಗಳನ್ನು ಹೇಳೋ ವಿಧಾನವನ್ನು ಕಲಿಸ್ತೇವೆ. ಆದ ನಂತರ ನಾವು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಮಕ್ಕಳಿಗೆ ನಮಗೆ ಪಾಠ ಒಂದೇ ಅಲ್ಲ, ಚಟುವಟಿಕೆಗಳು ಅನೇಕ ರೀತಿ ಇದೆ ಅಂತ ಹೇಳಿಬಿಟ್ಟು ನಾವು ಯೋಚನೆ ಮಾಡಿ ಆ ಬೇಸಿಗೆ ಶಿಬಿರವನ್ನು ಮಾಡ್ತೇವೆ. ಮೂಲತಃ ನಾನು ಸುಳ್ಯದಲ್ಲಿ ಪ್ರಾರಂಭಿಸಿದ ಒಂದು ಈ ಒಂದು ತರಬೇತಿಯನ್ನು ಸಾಕಷ್ಟು ಕೂಡ ರಂಗದಿಂದ ಹಿಡಿದು ಸಾಮೂಹಿಕವಾಗಿ ಸೇರ್ತಕ್ಕಂಥ ಮಕ್ಕಳನ್ನು ಹೊಂದಾಣಿಕೆಗೋಸ್ಕರ ನಾವು ಈ ಶಿಬಿರವನ್ನು ಮಾಡಿದೆ. ಇವತ್ತು ಕೂಡ ಬಹಳಷ್ಟು ನಮಗೆ ತುಂಬ ಸಂತೋಷದಿಂದ ಪೋಷಕರು ಒಪ್ಪಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇನ್ನು ಈ ಶಾಲಾ ವ್ಯವಸ್ಥೆಯಲ್ಲಿ ನವೋದಯ ಶಾಲೆಯದಿಗೆ ತನ್ನದೇ ಆದ ಒಂದು ಮಹತ್ವ ಇದೆ. ಈ ನವೋದಯ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆಗೆ ತಾವು ಒಂದು ತರಬೇತಿಯನ್ನು ನೀಡ್ತೀರಾ. ಈ ತರಬೇತಿ ಹೇಗಿರುತ್ತೆ, ಯಾವ್ಯಾವ ವಿಚಾರಗಳಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ? ಅಂದರೆ ಮೊದಲು ಯಾರಿಗೂ ಕೂಡ ಗೊತ್ತಿರಲಿಲ್ಲ ನವೋದಯ ಎಲ್ಲಿದೆ, ಹೇಗಿದೆ, ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನಾವು 15 ವರ್ಷದ ಹಿಂದೆ 2 ಮಕ್ಕಳಿಗೆ ಪ್ರಾರಂಭ ಮಾಡಿದ್ವಿ.
ಆ ಇಬ್ಬರಿಂದ ಇವತ್ತು 80 ಮಕ್ಕಳಿಗೆ ನಾವು ತರಬರ್ತಿದ್ದೇವೆ. ಈ ಅರ್ಬನ್ ಇರ್ತಕ್ಕಂಥ ಮಕ್ಕಳಿಗೆ ಬಹಳಷ್ಟು ಕಡಿಮೆ ಆಯ್ಕೆ ಸಂಭವ ಇರುತ್ತೆ. ಹಳ್ಳಿ ಮಕ್ಕಳಿಗೆ ತನ್ನದೇ ಆಗಿರ್ತಕ್ಕಂಥ ಪ್ರತಿಭೆಯನ್ನ ರೂಢಿಸ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಹಳ್ಳಿಲಿ ಗ್ರಾಮಾಂತರವಾಗಿ ಗಣಿತವನ್ನ ಹೇಳ್ಕೊಡ್ತಾರೆ, ಆದ ನಗರ ಪ್ರದೇಶದಲ್ಲಿ ಕಂಪ್ಯೂಟರ್ ಮಾದರಿಯಲ್ಲಿ ಕಲಿಸ್ತಾರೆ. ಆ ಒಂದು ಉದ್ದೇಶದಿಂದ ನಾವು ನವೋದಯವನ್ನ ಪ್ರಾರಂಭಿಸಿದ್ವಿ. ಇವತ್ತು ಕೂಡ ಅಲ್ಲಿ 36 ಜನ ನನ್ನ ಶಿಷ್ಯಕೋಟಿಗಳಿದ್ದಾರೆ. ಎಲ್ಲರೂ ಇಂಜಿನಿಯರು ಡಾಕ್ಟರು ಹಾಗೆ ಹೊರಗೆ ಬರ್ತಾರೆ. ನಾವು ಕೊಡ್ತಕ್ಕಂಥ ಒಂದು ಸಬ್ಜೆಕ್ಟ್ ಅಂತ ಹೇಳಿದಾಗ ಅಲ್ಲಿ ಮ್ಯಾಥಮೆಟಿಕ್ಸ್ ಕೊಡ್ತೇವೆ, ಮೆಂಟಲ್ ಮ್ಯಾಥ್ಸ್ ಅಂತ ಕೊಡ್ತೇವೆ, ಮತ್ತೆ ಕ್ರಿಯಾತ್ಮಕ ಚಟುವಟಿಕೆಯನ್ನು ಕೂಡ ಕೊಡ್ತೇವೆ ಅಲ್ಲಿ. ಯಾಕೆ ಅಂತ ಹೇಳಿದಾಗ ಮಗುವಿಗೆ ಒಂದು ಗಣಿತವನ್ನ ಹೇಳಿದಾಗ ಯಾವ ರೀತಿ ಯೋಚನೆ ಮಾಡ್ತಕ್ಕಂಥ ಒಂದು ಭಾವನೆಯನ್ನ ವ್ಯಕ್ತಪಡಿಸಲ್ಲ ಮಗು. ಹಾಗಾಗಿ ಆ ಒಂದು ಉದಾಹರಣೆಗೆ ಒಂದು ಲೋಟ ನೀರಿಗೆ 2 ರೂಪಾಯಿ ಇದ್ರೆ 2 ಲೋಟ ನೀರಿಗೆ ಎಷ್ಟು? 4 ರೂಪಾಯಿ ಅಂತ ಹೇಳ್ತೇವೆ, ತಟ್ ಅಂತ ಮಗು ಹೇಳ್ತದೆ. ಹಾಗೆ ಆದ್ರಿಂದ ಬೇಸಿಕಲಿ ನಾವು ಮೆಂಟಲ್ ಮ್ಯಾಥ್ಸ್ ಅನ್ನ ಸ್ಟಾರ್ಟ್ ಮಾಡ್ತೇವೆ. ಹಾಗೆ ಪ್ರತಿ ವಾರದಲ್ಲಿ ನಾವು ಒಂದು ಯುನಿಟ್ ಟೆಸ್ಟ್ ಅನ್ನ ಮಾಡ್ತೇವೆ, 3 ಮಂತ್ಸ್ ಕೋರ್ಸ್ ಇದು. ಓಹೋಹೋ, 3 ಮಂತ್ಸ್ ಕೋರ್ಸ್ ಅಲ್ಲಿ ನಾವು ಮಕ್ಕಳ ಭವಿಷ್ಯವನ್ನ ಎಷ್ಟು ರೂಪಿಸಲಿಕ್ಕೆ ಸಾಧ್ಯ ಇದೆ ಅಷ್ಟು ಕೂಡ ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಇವತ್ತು ಎಲ್ಲೇ ಜವಾಹರ್ ಇರ್ಬೋದು, ಝಾನ್ಸಿ ರಾಣಿ ಇರ್ಬೋದು, ಎಲ್ಲ ಕಾಂಪಿಟೇಷನ್ ಯುಗ ಈಗ. ಹಾಗಾಗಿ ಎಲ್ಲ ಮಕ್ಕಳು ಅಷ್ಟು ತರೋ ಆಗ್ಲೇಬೇಕು. ಪೋಷಕರೇನ್ ಹೇಳ್ತಾರೆ, ನಿಮ್ಮ ಜೊತೆ 3 ತಿಂಗಳು ಅವಕಾಶದಲ್ಲಿ ನನ್ನ ಮಗ ಇದ್ರೆ ಬಹಳಷ್ಟು ಉತ್ತಮ ಬೆಳವಣಿಗೆ ಆಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಆದ್ರಿಂದ ನವೋದಯ ಇವತ್ತು ಕೂಡ ನಮ್ಮ ಅರಸೀಕೆರೆಯ ಖ್ಯಾತ ಜೆ ಜೆ ಸ್ಟಡಿ ಹೋಮ್ನ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ಇದರಲ್ಲಿ ಒಟ್ಟಾರೆ ಅನುಭವದ ಮೂಲಕ ತಾವು ಹೇಳೋದಾದ್ರೆ, ಆರಂಭದಲ್ಲಿ ಹೇಳಿದ್ರಿ ತಾವು ಗಣಿತ ತುಂಬಾ ಮಕ್ಕಳಿಗೆ ಕಬ್ಬಿಣದ ಕಡಲೆ ಅಂತಾರೆ ಅಂತ, ಇಂಥದ್ದೆಲ್ಲ ಸರಳವಾಗಿ ಹೇಳ್ಕೊಡೋದಕ್ಕೆ ಯಾವ ತರದ ಪ್ರಯತ್ನ ಮಾಡ್ತೇವೆ ನಾವು? ಉದಾಹರಣೆಗೆ ಒಂದು ಬೆಂಕಿ ಕಡ್ಡಿಯನ್ನ ಕೊಡ್ತೇವೆ, ಅದನ್ನ ಮುರಿತೇವೆ, ಎಷ್ಟು ಪಾರ್ಟ್ ಆಯ್ತು ಅಂತ ಕೇಳ್ತೇವೆ. 2 ಅಂತ ಹೇಳುತ್ತೆ ಮಗು. ಹೇಳ್ದಾಗ ಹಾಗೆ 1/2 ಲೀಟರ್ ಹಾಲನ್ನ ತಗೊಂಡ್ ಬಾರಪ್ಪ ಅಂತ 10 ರೂಪಾಯಿ ಕೊಡ್ತೀವಿ. ಅವ್ನು ಕೊಟ್ಟಿರೋದು 5 ರೂಪಾಯಿ ಇದ್ರೆ ಉಳಿದಿದ್ದು ಎಷ್ಟು ಅಂತ ಕೇಳ್ತೀವಿ. ಕಳಿಯೋದಾಯ್ತು. 4 ರೊಟ್ಟಿಯನ್ನ ಮಾಡಿದ್ದೇವೆ, ಇಬ್ಬರಿಗೆ ಹಂಚಿದಾಗ ಎಷ್ಟು ಬರುತ್ತೆ ಅಂತ ಹೇಳ್ತೇವೆ. ಅದು ಭಾಗಾಕಾರ ಆಯ್ತು. ನಿಮ್ಮ ಅಪ್ಪ ನಿನಗೆ 10 ರೂಪಾಯಿಯನ್ನ ಕೊಟ್ಟಿದ್ದಾನೆ, 5 ರೂಪಾಯಿ ತಿಂದೆ, ಉಳಿದಿದ್ದು ಎಷ್ಟು ಅಂತ ಕೇಳ್ತೀವಿ. ಅದು ಸಬ್ಟ್ರಾಕ್ಷನ್ ಆಯ್ತು, ಕಳಿಯೋದಾಯ್ತು. ಹೀಗೆ ಪ್ರಾಥಮಿಕ ಹಂತವಾಗಿ ನಾವು ಗಣಿತವನ್ನ ಪ್ರಾರಂಭಿಸ್ತೇವೆ, ಚಿತ್ರದ ಮೂಲಕ ಹೇಳ್ತೇವೆ. ಶಾಲಾ ಪೂರ್ವ ಶಿಕ್ಷಣ ಅಂತ ಹೇಳಿದ್ರೆ ಏಕಾಏಕಿ ನಾವು ಟೇಬಲ್ಸ್ ಹೇಳಿ ಅನ್ನೋದು, ಮತ್ತೇನೋ ಮೆಂಟಲ್ ಟಾರ್ಚರ್ ಮಾಡೋದು, ನಿನಗೆ ಅಂಕಗಳೇ ಬಂದಿಲ್ಲ ಅಂತ ಹೇಳಿ ಮನೆಯಲ್ಲಿ ಬೈಯೋದು ಹಾಗೆ ಮಾಡ್ತಾರೆ. ಮಕ್ಕಳಿಗೆ ಒಂದು ವಸ್ತುವನ್ನ ಪ್ರೀತಿಸಕ್ಕಂತ ಒಂದು ಧೈರ್ಯ ಬೇಕು, ನನಗೆ ಖುಷಿಯಾಗಬೇಕು. ಒಂದು ಹೂವನ್ನ ನೋಡಿದಾಗ, ಒಂದು ವ್ಯಕ್ತಿಯನ್ನ ನೋಡಿದಾಗ ನನ್ನಲ್ಲಿ ಪ್ರೀತಿಯ ಹೇಗೆ ಹಂಚ್ಕೊಳ್ತೀವಿ ಅದ್ರ ಮೇಲೆ ಮಕ್ಕಳು ಕಲೀಲಿಕ್ಕೆ ಆಸಕ್ತಿಯನ್ನ ವಹಿಸ್ತಾರೆ. ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಈಗ ಬೇಸಿಗೆ ಶಿಬಿರಗಳನ್ನೆಲ್ಲ ನೋಡಿರೋದ್ರಿಂದ ಈ ಮಕ್ಕಳ ಸಮಯ ಸದುಪಯೋಗ ಆಗುತ್ತೆ ಅಂತ ತಮ್ಮ ಭಾವನೆನ? ಅಂದ್ರೆ ಖಂಡಿತ ಆಗ್ತಾ ಇದೆ ಇತ್ತೀಚೆಗೆ. ಯಾಕೆ ಅಂತ ಹೇಳಿದ್ರೆ ಹಲವಾರು ಮಾಧ್ಯಮಗಳು ಮಕ್ಕಳನ್ನ ಆಕರ್ಷಕವಾಗಿ ಮಾಡ್ತಾ ಇದೆ. ಆದ್ರೆ ಈಗ ಏನಾಗಿದೆ, ಎಲ್ಲಾ ಊರುಗಳಲ್ಲೂ ಕೂಡ ಈ ತರಬೇತಿಯನ್ನ ಕೊಟ್ಟು ಮಕ್ಕಳಿಗೆ ಒಂದು 10 ರಿಂದ 15 ದಿನಗಳ ಕಾಲ ತುಂಬಾ ಸಂತೋಷವಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಆ ಒಂದು ಹೋಮ್ವರ್ಕ್ ಅನ್ನೋ ಒಂದು ತಲೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಶಾಲೆಯಲ್ಲಿ ಮಗು 8 ಗಂಟೆ ಇದ್ರೆ ಮನೆಯಲ್ಲಿ 1 ಗಂಟೆ ಕೂಡ ಇರಲ್ಲ. ಅಮ್ಮ ಬಂದ ತಕ್ಷಣ ಊಟ ಮಾಡೋ ಅಂತಾರೆ, ಹೋಮ್ವರ್ಕ್ ಮಾಡೋ ಅಂತಾರೆ, ಅಷ್ಟು ಬಿಟ್ಬಿಟ್ರೆ ಆಗಲ್ಲ. ಹಾಗಾಗಿ ರಜಾ ಬಂದಿರೋದ್ರ ಎಲ್ಲಾ ನಗರ ಪ್ರದೇಶಗಳಲ್ಲೂ ಕೂಡ ವ್ಯಾಪ್ತಿಯಾಗಿದೆ. ಇತ್ತೀಚೆಗೆ ನಾನು ಪಿರಿಯಾಪಟ್ಟಣ ಅಂತ ಒಂದು ಊರಿಗೆ ಹೋಗ್ತಾ ಇದ್ದೇನೆ ಸಮ್ಮರ್ ಕ್ಯಾಂಪ್ ಮಾಡ್ಲಿಕ್ಕೆ. ಅಲ್ಲಿ ಅರ್ಬನ್ ಇರ್ತಕ್ಕಂಥ ರೂರಲ್ ಇರ್ತಕ್ಕಂಥ ಮಕ್ಕಳನ್ನೇ ಸಪ್ರೇಟ್ ಮಾಡಿ ಅವರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ನನ್ನ ಕಲೆಯನ್ನ ಪ್ರದರ್ಶಿಸೋದು. ಹಾಗಾಗಿ ಕಳೆದ ಸಾರಿ ನಮಗೆ 30 ಇರ್ತಕ್ಕಂಥ ಒಂದು ಸ್ಟ್ರೆಂತು ಈ ಸತಿ 200ಕ್ಕೆ ತಲುಪಿದೆ ಅಂತ ಹೇಳಿ ನಿನ್ನೆ ಫೋನ್ ಮಾಡಿದ್ರು. ಪಿರಿಯಾಪಟ್ಟಣ, ಸುಳ್ಯ, ಧರ್ಮಸ್ಥಳ, ತಿಪಟೂರು, ಅರಸೀಕೆರೆ ಅನೇಕ ಸ್ಥಳಗಳಲ್ಲಿ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಸಹಾಯಕರಾಗಿ ಮಮತಾ ಶಿಕ್ಷಕಿ ಕೂಡ ಬಹಳಷ್ಟು ಶ್ರಮಪಟ್ಟು ಮಾಡ್ತಾ ಇದ್ದಾರೆ. 13ನೇ ತಾರೀಕಿಂದ 20ನೇ ತಾರೀಕು ನಿರಂತರವಾಗಿ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ತುಂಬಾ ಉತ್ಸಾಹದಿಂದ ತಾವು ಎಲ್ಲ ಚಟುವಟಿಕೆ ಮಾಡ್ಕೊಂಡ್ಬಂದಿದ್ದೀರಿ. ಇನ್ನು ನಿಮ್ಮ ಹಿನ್ನೆಲೆಯನ್ನ ಗಮನಿಸಿದ್ರೆ ಇಷ್ಟೆಲ್ಲ ಆಸಕ್ತಿ ಬರಬೇಕಾದ್ರೆ ನೀವು ನಾಟಕದಲ್ಲಿ ಪಾಲ್ಗೊಳ್ತೀರಿ, ನೃತ್ಯ ಮಾಡ್ತೀರಿ, ಗಾಯನವನ್ನು ಹೇಳ್ಕೊಡ್ತೀರಿ, ಇವೆಲ್ಲ ಹೇಗೆ ನಿಮಗೆ ಆಸಕ್ತಿ ಬರೋದಕ್ಕೆ ಸಾಧ್ಯ ಆಯ್ತು? ಅದು ಕೆಲವರು ಹೇಳ್ತಾರೆ ಬೈ ಬರ್ತ ಅಂತ ಹೇಳ್ತಾರೆ, ನನ್ಗೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದಾಗ ಒಂದು ವಸ್ತುವನ್ನ ನೋಡಿದಾಗ ನಾನು ಹೇಳಿದೆ, ಮೊದಲೇ ಹೇಳಿದಾಗ ಪ್ರೀತಿಸ್ಬೇಕು, ಪ್ರೀತಿಯಲ್ಲೇ ಎಲ್ಲಾ ಗಳಿಕೆ ಸಾಧ್ಯ ಆಗ್ತದೆ. ಉದಾಹರಣೆಗೆ ನಮ್ಮಲ್ಲಿ ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟ ಅಂತಾರೆ,
ಚಿತ್ರಾನ್ನ ಮಾಡಿದಾಗ ಚಿತ್ರಾನ್ನ ಅಂತಾರೆ. ನನಗೆ ಇಷ್ಟ ಇದ್ರೆ ತುಂಬಾ ಚೆನ್ನಾಗಿ ತಿಂತೀನಲ್ವಾ, ಹಾಗಾಗಿ ಎಂತ ಸಮಸ್ಯೆ ಇದ್ರು ಕೂಡ ನಾನು ಇದನ್ನ ನಿಭಾಯಿಸ್ತೀನಿ. ಒಂದು ದಿವಸಕ್ಕೆ ನಾನು ಪ್ರಾರಂಭಿಸಿದಾಗ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ಎಷ್ಟು ಎಂತ ಒತ್ತಡ ಇದ್ರು ಕೂಡ ನಾನು ದಿವಸಕ್ಕೆ ಒಂದು ಕಲೆಯನ್ನ ಮುಗಿಸ್ಲೇಬೇಕು, ಒಂದು ಕೊಬ್ಬರಿಯನ್ನ ಮಾಡಬೇಕು, ಒಂದು ಚಿತ್ರವನ್ನ ಮಾಡಬೇಕು. ನೋಡಿ ಇಲ್ಲಿ ಇರ್ತಕ್ಕಂತ ಒಂದು ನಾನು ಮಾಡಿರೋ ಆರ್ಟಿಕಲ್ ಎಲ್ಲ ರಾತ್ರಿ 11 ಗಂಟೆ ನಂತರ ತಯಾರಿಸಿರ್ತಕ್ಕಂಥದ್ದು. ಅಂದ್ರೆ ನನಗೆ ಶ್ರದ್ಧೆ ಇದೆ, ನಾನು ಮಾಡೇ ಮಾಡ್ತೀನಿ. ಪ್ರೇಕ್ಷಕರು ಕೂಡ ಅದೇ ತರ ಚಾಲೆಂಜ್ ಅನ್ನ ತಗೋಬೇಕು, ಚಾಲೆಂಜ್ ಅನ್ನ ತಗೊಂಡ್ರೆ ಮಾತ್ರ ಸಾಧ್ಯ ಆಗತ್ತೆ. ಒಂದು ಜನಪದ ಗೀತೆಯ ತುಣುಕನ್ನ ತಮ್ಮ ಧ್ವನಿಯಲ್ಲಿ ಕೇಳೋಣ ಅಂತ, ಯಾವ ಹಾಡಾಡ್ತೀರಿ? ಕೊಡಗನ್ನ ಕೋಳಿ ನುಂಗಿತಾಳು ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ, ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ ತಂಗಿ, ಮದ್ದಲೆ ನುಂಗಿತ. ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ಈ ಕೊಬ್ಬರಿ ಕೆತ್ತನೆ ಮೇಲೆ ತಮಗೆ ತುಂಬ ಆಸಕ್ತಿ ಬಂತು. ಸುಮಾರು 50,000 ಕೊಬ್ಬರಿಗಳು ನಿಮ್ಮ ಒಂದು ಸ್ಪರ್ಶಕ್ಕೆ ಒಳಗಾಗಿದೆ. ಈ ಒಂದು ಕಲೆಯಲ್ಲಿ ಆಸಕ್ತಿ ತಮಗೆ ಹೇಗೆ ಬಂತು? ಆಸಕ್ತಿ ಅಂತ ಹೇಳಿದ್ರೆ ಯಾವುದೋ ಒಂದು ಮದುವೆ ಮನೆಯನ್ನು ನಾನು ನೋಡಿದೆ. ನೋಡಿದಾಗ ಕೊಬ್ಬರಿನಲ್ಲೇ ಯಾಕೆ ಮಾಡಬೇಕು, ನಾನು ಒಂದು ಪರಂಗಿ ಹಣ್ಣನ್ನು ತಗೊಂಡೆ, ಫಸ್ಟ್ ಕಾಯನ್ನು ತಗೊಂಡು ಅದರಲ್ಲಿ ಪ್ರಾರಂಭಿಸಿದೆ. ಆದ ನಂತರ ಬೆಳೀತಾ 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 1975 ಶುರುವಾಗಿರುವ ಕಲೆ ಇವತ್ತು ಕೂಡ ಅತ್ಯುತ್ತಮವಾಗಿ ಬೇಡಿಕೆಯಲ್ಲಿರ್ತಕ್ಕಂಥ ಒಂದು ಕಲೆ ಅಂತ ಹೇಳಿ ನಾವು ಕರಿಬೋದು. ಅದರಿಂದ ಅನೇಕ ಕೊಬ್ಬರಿಗಳನ್ನು ನಾವು ಈಗ ಪ್ರಾರಂಭಿಸ್ತೇವೆ. ಉದಾಹರಣೆಗೆ ಇಲ್ಲಿ ತೋರಿಸ್ತಕ್ಕಂಥ ಒಂದು ಎಲ್ಲ ಮದುವೆಲ್ಲೂ ಕೂಡ ನಾವೇನು ಮಾಡ್ತೀವಿ, ಹೆಸರನ್ನು ಕೇಳ್ತಾರೆ, ಮತ್ತು ಆದ ನಂತರ ಹಿಂದ್ಗಡೆ ಇರ್ತಕ್ಕಂಥ ಒಂದು ಡಿಸೈನನ್ನು ಕೇಳ್ತಾರೆ. ಯಾವುದನ್ನು ಕೇಳಬೇಕಾದ್ರೆ ನಾವು ಯೋಚನೆ ಮಾಡ್ತೀವಿ, ಹೌದಲ್ವಾ? ಫಸ್ಟ್ ಪ್ಲ್ಯಾನ್ ಇರಬೇಕು, ಪ್ಲ್ಯಾನ್ ಇಲ್ಲದಿದ್ರೆ ಏನು ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಒಂದು ದಿನದಲ್ಲಿ 1-2 ಕೊಬ್ಬರಿಯನ್ನು ಮಾಡ್ತವೆ. ಹಾಗೆ ಅದರಲ್ಲಿ ಅದು ವಿಚಿತ್ರವಾಗಿರ್ತಕ್ಕಂಥ ಕೊಬ್ಬರಿ ಆಗಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಒಂದಿದೆ, ಇದು ಒಂದು ಹೂವಿನ ಬುಟ್ಟಿ. ಹೂವಿನ ಬುಟ್ಟಿನಲ್ಲಿ ಯಾವುದೇ ಒಂದು ಇದನ್ನು ತಿರ್ಸಿದ್ರು ಕೂಡ ಹೂವಾಗಿ ಕಾಣುತ್ತೆ. ನಾವೇನು ಮಾಡ್ತೀವಿ, ಇಲ್ಲಿ ಚಂದದ ಹೂವನ್ನು ಹೀಗಿಡ್ತವೆ. ಇದೆಲ್ಲ ಹೂವಿನ ಬುಟ್ಟಿ ಅಂತ ಹೇಳ್ತೀವಿ. ಸಾಕಷ್ಟು ಕೂಡ ನಾವು ಈ ಕಲೆಯನ್ನು ರೂಢಿಸ್ಬೇಕಾದ್ರೆ ಬಹಳಷ್ಟು ಎಚ್ಚರಿಕೆ ಇರಬೇಕಾಗುತ್ತೆ. ಮತ್ತೆ ಕೆಲವರು ಟ್ರೇಡನ್ನೇ ಕೇಳ್ತಾರೆ, ನಮಗೆ ಈಶ್ವರಲಿಂಗನೇ ಬೇಕು ಮದುವೆ ಮನೆಗೆ, ಹಾಗೆ ಕಳಸನೇ ಬೇಕು ಅಂತ ಕೇಳ್ತಾರೆ. ಮತ್ತೆ ಹೆಸರನ್ನ ಕೇಳಿದಾಗ್ಲೂ ಹಾಗೆ ಅನ್ಸುತ್ತೆ, ಹೆಸರು ಯಾತಕ್ಕೆ ಬೇಕು ಅಂತ ಹೇಳಿದ್ರೆ ನೆನಪಿಗೋಸ್ಕರ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಗಣಪತಿಯನ್ನ ಕೇಳ್ತಾರೆ. ನೋಡಿ, ಇಲ್ಲಿ ಒಂದು ಗಣಪತಿ ಇದೆ, ಗಣಪತಿ ಮಾಡಿರ್ತಕ್ಕಂಥದ್ದಿದೆ. ಅಂದ್ರೆ ಈ ಕಲೆ ಎಲ್ಲ, ಈ ಕೊಬ್ಬರಿ ಹಾಳಾಗೋದಿಲ್ವಾ, ಎಷ್ಟು ದಿನ ಇರ್ತದೆ? ಸಾಕಷ್ಟು ಕೂಡ ಇದು ನಮ್ಮ ನನಗೆ ಅನುಭವದ ಮೇಲೆ ಹೇಳ್ಬೇಕಂದ್ರೆ 30 ಕಾಲಾವಕಾಶದಲ್ಲಿ ಅದು ಸಾಧಾರಣವಾಗಿ 5 ಕಾಲ ನಿರಂತರವಾಗಿರ್ತದೆ. ಕಲೆ ಮಾತ್ರ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಬಣ್ಣವನ್ನ ಬದಲಾಯಿಸಬಹುದು, ಅದು ಬಿಟ್ಟರೆ ಇನ್ನೇನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಲ್ಲೊಂದು ಆಮೆ ಇದೆ, ಈಗ ಆಮೆಯನ್ನ ತೋರಿಸ್ತಾ ಇದೆ ನಿಮ್ಗೆ. ಇದು ಬಾಡಿ ಇದೆ, ಇದು ಈಗ ಮೇಲ್ಪದ್ರ ಮಾತ್ರ ಮೇಲ್ಪದ್ರ ಮಾತ್ರ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಕೈ ಕಾಲು ಎಲ್ಲ ಮಾಡ್ಕೊಳ್ಬೇಕಲ್ವಾ, ಹಾಗ ನಾನೇನ್ ಮಾಡ್ತೀನಿ, ಫಸ್ಟ್ ರೆಡಿ ಮಾಡ್ಬಿಟ್ಟಿದ್ದೀನಿ. ಯಾಕೆಂತ ಹೇಳಿದ್ರೆ ಗಂಟೆ ಗಟ್ಟಲೆ ಬೇಕಲ್ವಾ ಇದ್ ಮಾಡ್ಲಿಕ್ಕೆ, ಅದಕ್ಕೆಲ್ಲ ರೆಡಿ ಆಗಿದೆ. ನೋಡಿ, ಇದು ನಿಮಗೆ ಕಾಣ್ತಾ ಇರ್ತಕ್ಕಂಥದ್ದು ಇದು ತಲೆಯ ಭಾಗ, ಹೌದು, ಇದು ಬಾಡಿ. ಇದು ನಂತರ ಇದಕ್ಕೇನ್ ಮಾಡ್ತೀನಿ, ಇಲ್ಲಿ ಪ್ರೆಸ್ ಮಾಡ್ತೀನಿ ಅಷ್ಟೇ. ನೋಡಿ, ತಲೆ ಬಂದ್ಬಿಡ್ತು. ಹಾಗೆ ನಂತರ ಇದು ಕಾಲ್, ಇದು ಕಾಲನ್ನ ಒಂದು ಬದಿಗೆ ಚುಚ್ಚುತ್ತೇನೆ, ನಂತರ ಇನ್ನೊಂದು ಕಾಲನ್ನ ಈ ಕಡೆ ಚುಚ್ಚುತ್ತೇನೆ. ಅಂದ್ರೆ ತಲೆ ಕಾಲು, ತಲೆ ಕಾಲು ಎಲ್ಲ ಸಪರೇಟ್ ಆಗ್ಬೇಕು. ನಂತರ ನೋಡಿ, ಇಲ್ಲೊಂದು ಕಾಲ್ ಇದೆ, ಇಲ್ಲೊಂದು ಕಾಲನ್ನ ಹಾಕ್ತೇನೆ, ನಂತರ ಇಲ್ಲೊಂದು ಕಾಲನ್ನ ಹಾಕ್ತೇನೆ. ಮತ್ತೆ ಬಾಲ ಮೋಟ್, ಅದಕ್ಕೆ ಕಾಣ್ಲಿಕ್ಕಿಲ್ಲಲ್ಲ, ಹಾಗಾಗಿ ಸಣ್ಣ ಬಾಲವನ್ನ ಮಾಡಿದ್ದೇನೆ, ಸಣ್ಣ ಬಾಲ. ಹಾಗಾಗಿ ಹೀಗೆ ಇಟ್ಕೊಳ್ಳಿ ನೋಡಿ, ಎಷ್ಟು ನೈಜವಾಗಿ ಕಾಣಿಸ್ತಾ ಇದೆ, ನೈಜವಾಗಿ ಕಾಣಿಸ್ತಾ ಇದೆ. ಮತ್ತೆ ಇದನ್ನ ನಾವು ತಟ್ಟೆ ಒಳಗೆ ಇಟ್ಬಿಟ್ಟು ನೀರೊಳಗೆ ಇಟ್ಟಾಗ ಮಕ್ಕಳಿಗೆ ಗೊತ್ತಾಗಲ್ಲ ಏನ್ ಮಾಡಿದ್ದಾರೆ ಅಂತ ಹೇಳಿ ಕೈಲಿ ಇಟ್ಕೊಂಡು ಆಟ ಆಡ್ತಾರೆ ಮಕ್ಕಳು.
ನಮ್ಮ ಶಾಲಾ ಪೂರ್ವ ಶಿಕ್ಷಣದಲ್ಲಿ ಇದನ್ನು ಕೂಡ ನಾವು ಮಕ್ಕಳಿಗೆ ಚಿಪ್ಪಿನಲ್ಲಿ ಮಾಡ್ತಕ್ಕಂಥದ್ದನ್ನ ಮಾಡ್ತೇವೆ. ಕೊಬ್ಬರಿನಲ್ಲಿ ಆಮೆಯನ್ನ ಮಾಡಿದೆ, ಇದು ಇಟ್ಕೊಂಡಾಗ ಇಲ್ಲಿ ಓಡ್ತದೆ. ಯಾವ ಶೇಪ್ ಬೇಕಾದ್ರೂ ಕೂಡ ನಾವು ಯೋಚನೆ ಮಾಡಬಹುದು. ಹಾಗೆ ಅದೇ ರೀತಿ ನಾವು ಒಂದು ಸ್ಕೆಚ್ ಹಾಕೋದನ್ನ ಒಂದು ಎಲ್ಲರಿಗೂ ಕುತೂಹಲ ಹೇಗ್ ಮಾಡ್ತೀರಿ ಅಂತ, ಒಂದ್ ಸ್ವಲ್ಪ ಯಾವ ರೀತಿ ತಾವು ಮಾಡ್ತೀರಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ವಿವರಣೆ ನೀಡ್ತಾ ನೀಡ್ತಾ ಕೊಬ್ಬರಿ ತಗೊಂಡಿದ್ದೇನೆ, ಕೊಬ್ಬರಿಯಲ್ಲಿ ಒಂದು ಚಿತ್ರವನ್ನ ಬರೀತೇನೆ. ನನಗೆ ಸುಮಾರು ಇರ್ತದೆ ಪ್ರಾಥಮಿಕವಾಗಿ ಕಲಿತಕ್ಕಂತ ಒಂದು ಮತ್ತೊಂದು ಕೊಬ್ಬರಿನ ಆ ಕಡೆ ಪಕ್ಕಕ್ಕಿಟ್ಟು ಇಲ್ಲಿ ಸ್ಪಷ್ಟವಾಗಿ ಅದು ಬರ್ರಿ. ಈಗ ನೋಡಿ, ಈಗ ಒಂದು ಸೊನ್ನೆಯನ್ನ ಬರೆದಿದ್ದೇನೆ. ಮಕ್ಕಳು ತುಂಬಾ ಚೆನ್ನಾಗಿ ಕಲಿಬೇಕಂತದ್ದು ಇನ್ನೊಂದು ಸ್ವಲ್ಪ ಹೇಳಿ, ಕಲಿಬೇಕಂತದ್ದು ಬಹಳಷ್ಟು ಇದೆ. ಆದ್ರಿಂದ ನಾವು ಸಿಂಪಲ್ ಆಗಿರ್ತಕ್ಕಂಥ ಒಂದು ಫ್ಲವರ್ಸ್ ಅನ್ನ ಬಿಡ್ತಾ ಇದ್ದೇನೆ. ಮಕ್ಕಳೆಲ್ಲ ನೋಡ್ತಾ ಇದ್ರೆ ಮನೇಲಿ ಮಾಡ್ತಾರೆ. ನಿಜಕ್ಕೂ ಕೂಡ ನಾವು ಎಲ್ಲಾ ಕಡೆ ತರಬೇತಿಯನ್ನ ಕೊಟ್ಟಾಗ ಮಂಗಳೂರಿನಲ್ಲಿ ಕೂಡ ಇವತ್ತು ಕೂಡ ನೆನೆಸ್ಕೊಳ್ತಾರೆ ತುಂಬಾ ಕೊಬ್ಬರಿ ಕಲೆ ಚೆನ್ನಾಗಿದೆ ಅಂತೇಳಿ. ಹಾಗಾಗಿ ಫಸ್ಟ್ ಸ್ಕೆಚ್ ಅನ್ನ ಮಾಡ್ತಾ ಇದ್ದೆ ನಾನು. ಸ್ಕೆಚ್ ಪೆನ್ ಮಾಡ್ಬೇಕು. ಇಲ್ಲಿ ನೋಡಿ, ಮಕ್ಕಳಿಗೆ ತುಂಬಾ ಸುಲಭವಾಗಿರ್ತಕ್ಕಂತ ಒಂದು ಹಂಸವನ್ನ ಬರಿತಾ ಇದ್ದೇನೆ. ಎಷ್ಟು ಸಾಧ್ಯ ಇರುತ್ತೆ ಅಷ್ಟು ಸುಲಭವಾಗಿರ್ತಕ್ಕಂತ ಮಕ್ಕಳು ಬರಿತಕ್ಕಂತ ಚಿತ್ರವನ್ನೇ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಇದು ಹಂಸ ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಬರೀತಾರೆ. ಹೋಮ್ವರ್ಕ್ ಕೊಟ್ರೆ ನೋಟ್ಸ್ ಒಳಗೆಲ್ಲ ಹಂಸನೇ ಇರತ್ತೆ, ಇನ್ನೇನು ಇರಲ್ಲ. ಕೆಳಗಡೆ ಒಂದು ಗೆರೆ ಹಾಕ್ಬಿಟ್ರೆ ನೀರ್ ಆಗ್ಬಿಡ್ತದ. ನಂತರ ಈಗ ನಾನು ತೋರಿಸ್ತಾ ಇದ್ದೇನೆ, ಯಾವುದೇ ಬ್ಲೇಡ್ ಅನ್ನ ಉಪಯೋಗಿಸಬಹುದು. ಇಂಥದ್ದೇ ಬೇಕಂತೇನಿಲ್ಲ, ಇದು ಬ್ಲೇಡ್ ಅನ್ನ ನಾವು ಹೀಗೆ ಇಟ್ಕೊಳ್ತೇವೆ. ಪ್ರೆಸ್ ಮಾಡ್ತೇನೆ ನಾನು ಫಸ್ಟ್ ನೋಡಿ, ಈಗ ಪ್ರೆಸ್ ಮಾಡ್ತಾ ಇದ್ದೇನೆ, ಪ್ರೆಸ್ ಮಾಡ್ತಾ ಇದ್ದೇನೆ, ಈಗ ಓಪನ್ ಮಾಡ್ತೇನೆ. ನಂತರದಲ್ಲಿ ಏನಾಗತ್ತೆ, ಹೀಗೆ ಕೆತ್ಕೊಂಡು ಹೋಗ್ತೀನಿ. ಉಳಿದ ಭಾಗನೆಲ್ಲ ಕೆತ್ಕೊಂಡು ಹೋದಾಗ ಏನಾಗತ್ತೆ, ಅಲ್ಲಿ ಚಿತ್ರ ಉಳಿಯುತ್ತೆ, ಉಳಿದಿದ್ದೆಲ್ಲ ಇದು ಬರುತ್ತೆ. ಇದು ಔಟ್ಲೈನ್ ಆಯ್ತು. ಔಟ್ಲೈನ್ ಆಯ್ತು. ಔಟ್ಲೈನ್ ಆದ ನಂತರ ನಾವೇನ್ ಮಾಡ್ತೀವಿ, ಹೊರ ಭಾಗವನ್ನ ತೆಕೊಂಡ್ ಬರ್ತೀವಿ. ಈಗ ಹೊರ ಭಾಗವನ್ನ ತೆಗೆದಾಗ ಅದು ಬಿಳಿಯ ಭಾಗ ಕಾಣಿಸ್ತಾ ಹೋಗ್ತದೆ. ಸೊ ಈ ರೀತಿ ಅಂದ್ರೆ ಒಂದು ರೀತಿಯ ಆಸಕ್ತಿ ಇದ್ರೆ ಸ್ವಲ್ಪ ತಾಳ್ಮೆ ಇದ್ರೆ ಸಾಕಾಗ್ತದೆ. ಅಕಸ್ಮಾತ್ ನೀವು ಗಣಪತಿನೋ ಕೃಷ್ಣನೋ ಮಾಡ್ಬೇಕಾದ್ರೆ ಕಣ್ಣು ಹೋಗ್ಬಿಡ್ತದೆ, ಇಲ್ಲ ಮೂಗ್ ಹೋಗ್ತದೆ, ಇಲ್ಲ ಬಾಯಿ ಹೋಗ್ತದೆ. ಹಾಗಾಗಿ ಕೇರ್ಫುಲ್ ಆಗಿ ಮಾಡ್ಬೇಕು, ಸಾಕಷ್ಟು ಸಾಧನೆಯನ್ನ ಮಾಡ್ಬೇಕು. ಅಷ್ಟು ಯಾಕೆಂತ ಹೇಳಿದ್ ನೋಡಿ, ಹೀಗೆ ಇಟ್ಕೊಂಡಾಗ ಹಿಂಗಂತಾರೆ ಎಲ್ಲಾರು. ಆದ್ರೆ ನಾವೇನ್ ಮಾಡ್ಬೇಕು, ಪ್ರೆಸ್ ಮಾಡ್ಬೇಕಂತ ಹೇಳಿದೆ. ಹೀಗೆ ಪ್ರೆಸ್ ಮಾಡಿದಷ್ಟೇ, ಇನ್ನೇನಿಲ್ಲ ಕೆಲಸ ಇಲ್ಲ. ನೀವು ತುಂಬಾ ಚೆನ್ನಾಗಿ ಕಲಿಬಹುದು, ಆದ್ರೆ ನಮಗೆ ಪೇಷನ್ಸ್ ಅನ್ನೋದು ಇಲ್ಲ. ನೋಡಿ ಹೀಗೆ ತೆಗೆದಿದೆ, ಅಲ್ಲಿ ಕರೆಕ್ಟ್ ಆಗಿ ಕಟ್ ಆಗತ್ತೆ. ನೋಡಿ ಇಲ್ಲಿ ಕಟ್ ಆಯ್ತು. ಕೊಬ್ಬರಿಯನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸಾಕಷ್ಟು ಕೂಡ ನಮ್ಮ ಅರಸೀಕೆರೆ ಪ್ರಖ್ಯಾತಿ ಆಗಿದೆ, ಅದರಿಂದ ಚೆನ್ನಾಗಿ ಸಿಗುತ್ತೆ. ಹೊರಗಡೆ ಸಿಗೋದು ಕಷ್ಟ ಆಗಿದೆ, ಯಾಕಂತ ಹೇಳಿದ್ರೆ ಈಗ ಬೆಳೆ ಕಡಿಮೆ ಆಯ್ತಲ್ಲ, ಕೂಳೆ ಇರೋದ್ರಿಂದ ಅಂತ ಒಂದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ತರ ಒಂದು ಆಯ್ಕೆಯನ್ನ ಮಾಡ್ಕೊಂಡು ಬೇಕಾದ ಡಿಸೈನ್ಸ್ ಅನ್ನ ಆಯ್ಕೆ ಮಾಡ್ಕೊಳ್ತೀವಿ. ಅಂದ್ರೆ ಇದುವರೆಗೆ ನೀವು 50,000 ಈ ಕೊಬ್ಬರಿ ಕೆತ್ತನೆ ಮಾಡಿದಿರಿ ಅಂದ್ರೆ ನಿಮ್ ತಾಳ್ಮೆ ಇನ್ನೆಷ್ಟಿರ್ಬೇಕಂತ ಅನ್ಸುತ್ತೆ ನನಗೆ. ಆದ್ರೂ ಕಡಿಮೆ ಅನ್ಸುತ್ತೆ, ಯಾಕೆಂತ ಹೇಳಿದ್ರೆ ನನ್ನ ಅಚೀವ್ಮೆಂಟ್ ಏನು, 50,000 ಆಗ್ಲೇಬೇಕು, ವಿಧಿ ಇಲ್ಲ. 50,000 ಆಗದೆ ಹೋದ್ರೆ ಏನಾಗತ್ತಪ್ಪ ಅನ್ನೋದಕ್ಕಿಂತ ನಾನು ಗುರಿಯನ್ನ ಮುಟ್ಟಕ್ಕೋಸ್ಕರ 50,000 ಮಾಡ್ತಾ ಇದ್ದೇನೆ. ನಮ್ಮ ಕರ್ನಾಟಕವಲ್ಲದೆ ಹೊರ ರಾಷ್ಟ್ರ, ನ್ಯೂಯಾರ್ಕ್, ಇಟಲಿ, ಜರ್ಮನ್, ಅನೇಕ ರಾಷ್ಟ್ರಗಳು ಕೂಡ ನನ್ನ ಒಂದು ಕಲೆ ಪ್ರಚಾರವಾಗಿದೆ. ಅಲ್ಲಿಂದ ಕೂಡ ಬಹಳಷ್ಟು ಕೂಡ ಜನ ಸ್ಪಾನ್ಸರ್ ಮಾಡಿದ್ದವರೆಲ್ಲ ತುಂಬಾ ವಿಶ್ವಾಸ ಮಾಡ್ತಾರೆ, ನಿಮ್ಮ ಕೊಬ್ಬರಿ ತಗೊಂಡು ಹೋಗ್ಬೇಕು ಅಂತ ಹೇಳಿ. ಹಾಗಾಗಿ ಅಲ್ಲಿಂದ ಕೂಡ ಆಫರ್ ಬರ್ತಾ ಇದೆ. ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ಇದ್ರಿ ಕೊಬ್ಬರಿ ಕೆತ್ತನೆ ಸಂಬಂಧಪಟ್ಟ ಹಾಗೆ? ನನಗೆ ಸಮಯ ಅಭಾವ ಜಾಸ್ತಿ ಇರೋದ್ರಿಂದ 50,000 ಸಂಪೂರ್ಣವಾಗಿ ಮುಗಿಸ್ಬೇಕು, ಯಾವ್ದಾದ್ರು ಗಿನ್ನಿಸ್ ದಾಖಲೆ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ. ಹಾಗೆ ಲಿಮ್ಕಾ ಬುಕ್ಸ್ಗೆ ಬರಿಬೇಕು ಅಂತ ಹೇಳಿ ಆಸೆ ಇದೆ. ಆದ್ರೆ ಜೀವ ನಂದಲ್ವಲ್ಲ, ಜೀವ ಇರೋ ತನಕ ಕೆಲಸ ಮಾಡಬಹುದು, ಆದ್ರೆ ಹಣೆ ಬರ ಇರುತ್ತಲ್ವಾ, ಅದನ್ನ ಅಳಿಸೋಕಾಗಲ್ಲ. ಆದಷ್ಟು ಕೂಡ ನಾವು ಪ್ರಯತ್ನ ಪಡ್ತಾ ಇದ್ದೇನೆ. ನನ್ನ ಮಗ ಇತ್ತೀಚೆಗೆ ಅವನು ಕೂಡ ಕಲಾವಿದನಾಗಿ ಮುಂದುವರಿತಾ ಇದ್ದಾನೆ. ಅವನು 200-300 ಕೊಬ್ಬರಿಯನ್ನ
ಕೆತ್ತಿದ್ದಾನೆ. ಇನ್ನು ಮಕ್ಕಳಿಗೆ ತುಂಬ ಆಸಕ್ತಿ ಅಂದರೆ ಈ ಪೇಪರ್ ಕ್ರಾಫ್ಟ್, ಯಾಕೆಂದರೆ ಪೇಪರ್ನಲ್ಲಿ ಏನು ಸಿಗುತ್ತೋ ಏನಾದರೂ ಒಂದು ಮಾಡೋದಕ್ಕೆ ಹೋಗೋದನ್ನು ಮಕ್ಕಳು ತೊಡಗೋದನ್ನು ನಾವು ನೋಡ್ತೀವಿ, ಮತ್ತು ತುಂಬ ಸಂತೋಷ ಪಡ್ತಾರೆ ಮಕ್ಕಳು. ಈ ಒಂದು ಪೇಪರ್ ಕ್ರಾಫ್ಟ್ನಲ್ಲಿ ಅಂದರೆ ಯಾವ್ಯಾವ ತರಹದನ್ನು ಮಾಡ್ತಿರ್ತಾವೆ? ಈಗ ಸಾಕಷ್ಟು ಕೂಡ ಓರಿಗಾಮಿ ಅಂತ ಹೇಳಿ ಕರೀತಾರೆ ಅದನ್ನು. ಆಹಾ, ಓರಿಗಾಮಿ ಅಂತ ಹೇಳಿದಾಗ ಪೇಪರ್ನಲ್ಲಿ ಇರತಕ್ಕಂಥ ಕಲೆ, ಅದನ್ನು ಹೇಗೆ ನಾವು ವ್ಯಕ್ತಪಡಿಸ್ತೀವಿ ಅಂತ ಹೇಳಿ. ಈಗ ಉದಾಹರಣೆಗೆ ನನ್ನಲ್ಲಿ ಕೆಲವು ಪೇಪರ್ ಕ್ರಾಫ್ಟನ್ನು ತೋರಿಸೋಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಇಲ್ಲಿ ಒಂದು ಚೌಕ ಇದೆ, ಫೋಲ್ಡ್ ಇದೆ, ಇದನ್ನ ರೆಡ್ ಕಲರ್ ಅಂತ ಹೇಳ್ತೇವೆ. ಇದನ್ನ ಸೆಂಟ್ರಿಗೆ ಫೋಲ್ಡ್ ಮಾಡಿದ, ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿದ, ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿದ. ಬೋಟ್ ಆಯ್ತು, ಈಗ ಮಕ್ಕಳಿಗೆ ಈಸಿಯಾಗಿ ಮಾಡಲಿಕ್ಕೆ ಬೋಟ್ ಆಯ್ತು. ಮತ್ತೆ ನಾನೇನ್ ಮಾಡ್ತೇನೆ, ಒಂಚೂರು ಕಟ್ ಮಾಡಿದ, ಒಂದ್ ತುದಿ ಕಟ್ ಮಾಡಿದ, ಅಷ್ಟೇನು ಮಾಡಿಲ್ಲ. ಮತ್ತೆ ಈ ಕಡೆ ಕ್ರಾಸ್ ಮಾಡಿದ, ಅದೇ ತರ ಇಟ್ಕೊಂಡು ಈ ಕಡೆ ಕ್ರಾಸ್ ಮಾಡ್ತೀನಿ. ಇದನ್ನ ರೌಂಡಿಗೆ ಮಾಡ್ತಾನೆ. ಪೇಪರ್ ಕತ್ತರಿ ಎರಡಿದ್ರೆ ಸಾಕು, ಕಲೆನೆಯ ಕರಗತ ಮಾಡ್ಕೋಬಹುದು. ಅಂದ್ರೆ ಪೇಷನ್ಸ್ ಬೇಕಷ್ಟೇನೆ. ಸ್ವಲ್ಪ ಕಟ್ ಆಯ್ತು ಅಂತ ಹೇಳಿದ್ರೆ ಮಕ್ಕಳೆಲ್ಲ ಎಷ್ಟು ಬಿಡ್ತಾರೆ. ನಾವು ಸಮ್ಮರ್ ಕ್ಯಾಂಪ್ ನಲ್ಲಿ ಸಾಕಷ್ಟು ಕೂಡ ಇದನ್ನ ಕಲೆಯನ್ನ ತೋರಿಸಕ್ ಅನ್ಸತ್ತೆ, ಹೌದಲ್ವಾ? ಎಷ್ಟು ಚೆನ್ನಾಗಿದೆ. ಮಕ್ಕಳು ಮನೆಯಲ್ಲಿ ಗ್ರೀಟಿಂಗ್ಸ್ ಕೂಡ ಮಾಡ್ತಾರೆ. ಅಂದ್ರೆ ಎಷ್ಟು ಕಡಿಮೆ ಅವಧಿನಲ್ಲೇನೆ ಒಂದು ಒಳ್ಳೆಯ ನಂತರ ಇದು ಬಂಟಿಂಗ್ಸ್ ಅಂತ ಹೇಳಿ ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಇದು ರೆಡ್ ತಗೊಂಡಿದೆ, ರೆಡ್ ಯಾಕೆ ತಗೊಂಡಿದೆ, ಅಟ್ರಾಕ್ಷನ್ ಕಲರ್. ಎಲ್ಲರನ್ನು ಕೂಗಿ ಹೇಳತ್ತೆ ನೋಡಿ, ಇಷ್ಟು ಬರೀ ಫೋಲ್ಡ್ ಮಾಡಿದಾನೆ, ಇದ್ರಲ್ಲಿ ಏನು ಇಲ್ಲ, ತಕ್ನಿಕೇ ಇಲ್ಲ. ಫೋಲ್ಡ್ ಮಾಡಿದ ನಂತರ ಇದು ಕ್ರೇ ಪೇಪರ್ನೇ ತಗೊಳ್ತೀವಿ, ಯಾಕೆ ಅಂತ ಹೇಳಿದಾಗ ಎಕ್ಸ್ಪ್ಯಾಂಡ್ ಆಗುತ್ತೆ ಇದು, ಅದರಿಂದ ಹರಿಯೋದಕ್ಕೆ ಚಾನ್ಸಸ್ಸೇ ಇರಲ್ಲ. ಆ ಉದ್ದೇಶಕ್ಕೆ ನಾವು ಕ್ರೇ ಪೇಪರ್ನೇ ತಗೊಳ್ತೀವಿ. ಇದರಲ್ಲಿ ತೋರಣವನ್ನು ಮಾಡ್ತಕ್ಕಂಥ ವಿಧ ಇದು ಬಂಟಿಂಗ್ಸ್ ಅಂತ ಹೇಳಿ ಕರಿತೀವಿ. ಎಷ್ಟು ಚೆನ್ನಾಗಿ ಕಾಣುತ್ತೆ, ಒಂದೊಂದೇ ಮಾಡ್ಬೇಕಂದ್ರೆ ನಾವು ಎಷ್ಟು ಸಮಯ ತಗೊಳತ್ತೆ ಅದ್ರ ಒಟ್ಟಿಗೆ ಪೇಪರ್. ನಿಮಗೆ ಸಿಟಿ ಕಡೆ ಮಾವಿನ ಸೊಪ್ಪು ಸಿಗಲ್ಲ ಈಗ, ಹೌದು. ಅವಾಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಈ ಹಸಿರು ಪೇಪರ್ ಇದೆ, ನಾನು ಹಸಿರು ಪೇಪರ್ ಫೋಲ್ಡ್ ತಗೊಂಡಿದ್ದೇನೆ. ಇಲ್ಲಿ ಮಾವಿನ ಎಲೆಯನ್ನ ಕಟ್ ಮಾಡೋ ಸುಲಭವಾಗಿರ್ತಕ್ಕಂಥ ವಿಧವನ್ನ ನಾವು ಮಕ್ಕಳಿಗೆ ನಾವು ಸಮ್ಮರ್ ಕ್ಯಾಂಪ್ ನಲ್ಲಿ ಹೇಳ್ಕೊಡ್ತಾ ಇದ್ದೇವೆ. ನೋಡಿ, ನೀವು ಮಾವಿನೆಲ್ಲ ಸಿಗ್ಲಿಲ್ಲ ಅಂತ ಸೃಷ್ಟಿ ಮಾಡ್ಬಿಡ್ತೀರಿ ಪೇಪರಲ್ಲೇ. ಯಾಕೆಂದ್ರೆ ಈಗ ಮಾವು ಬಹಳಷ್ಟು ಕಾಸ್ಟ್ಲಿ ಇರೋದ್ರಿಂದ ಜನ ಪ್ಲಾಸ್ಟಿಕ್ನ ಮರ ಹೋಗ್ಬಿಟ್ಟಿದ್ದಾರೆ. ಅದು ಪ್ಲಾಸ್ಟಿಕ್ ಬೇಡ, ಈ ಪೇಪರ್ ಅಂದ್ರೆ ಯಾಕೆ ಹಾಕ್ಬಾರ್ದು ಅನ್ಸುತ್ತೆ ನನಗೆ ಲೆಕ್ಕ ಹಾಕಿ. ನೋಡಿ, ಇದೀಗ ಮಾವಿನೆಲ್ಲ ರೆಡಿ ಆಯ್ತು. ನೀವು ಕೆಲವೇ ಸೆಕೆಂಡ್ಗಳಲ್ಲಿ ಮಾವಿನೆಲ್ಲ ರೆಡಿ ಆಗೋಯ್ತು, 30 seconds ಒಳಗೆ ಆಗ್ತಕ್ಕಂಥದ್ದು. ನಂತರ ನಾವೇನು ಹೇಳ್ತೀವಿ, ಅಷ್ಟು ಸುಲಭವಾಗಿರ್ತಕ್ಕಂಥ ಕಲೆಯನ್ನು ನೋಡಬೇಕಾದ್ರೆ ಒಂದು ಸುಲಭವಾಗಿರ್ತಕ್ಕಂಥ ಒಂದು ಹೂವನ್ನು ತೋರಿಸ್ತೇನೆ ನಿಮಗೆ. ಹೂವಿನ ದಳ ತೋರಿಸ್ತೇನೆ. ಇದೆಯಾ ದಳ? ಇದು ಆಸ್ಟ್ರೇಲಿಯಾ ಹೂ ಅಂತ ಹೇಳಿ ಕರಿತೀವಿ. ಆಸ್ಟರ್ ಫ್ಲವರ್ಸ್ ಅಂತ ಹೇಳ್ತಾರೆ. ಓಹೋ, ಆಸ್ಟರ್ ಆಸ್ಟ್ರೇಲಿಯಾ ಅಂತ ಹೇಳ್ತಾರೆ, ಕಲರ್ ಶಾವಂತಿ ಅಂತ ಹೇಳ್ತಾರೆ. ಮತ್ತೆ ಅದೇ ನಂತರ ಇದಕ್ಕೆ ರೋಸ್ ಅಂತ ಹೇಳ್ತೀನಿ. ರೋಸ್ ಅಲ್ಲಿ ಡಿಫ್ರೆಂಟ್ ಆಗಿರ್ತಕ್ಕಂಥ ಕಲರ್ ನ ನಾವು ಉಪಯೋಗಿಸಿದೀವಿ. ಹಾಗೆ ಡಿಫ್ರೆಂಟ್ ಕಲರ್ ನಲ್ಲಿ 13 ತರ ನಾವು ಫ್ಲವರ್ಸ್ ಅನ್ನ ಮಾಡ್ತೇವೆ. ಓಹೋ, ಹಾಗೆ ಇದು ಸಂಪಿಗೆ ಅಂತ ಹೇಳಿ ಅಂದ್ರೆ ನಮಗೆ ತಕ್ಷಣಕ್ಕೆ ಇದು ನಿಜವಾದದ್ದು ಪೇಪರ್ ಅಂತ ಗೊತ್ತಾಗೋದಿಲ್ಲ. ಹೀಗಿಟ್ಟಾಗ ಯಾವುದೇ ಒಂದು 8 ದಿನ ಬಾಡದಲೆ ನೀರು ಹಾಕ್ದಲೆ ಸಕ್ಕರೆ ನೀರು ಹಾಕ್ಬೇಕಪ್ಪ ಒಣಗೋಗುತ್ತಪ್ಪ ಅನ್ನೋ ಹಾಗೆ ಇಲ್ಲ. ಹಾಗೆ ಇದು ಕೊಬ್ಬರಿ ಮಾಡಿದೀವಲ್ಲ, ಹೀಗಿಟ್ಬಿಟ್ಟಾಗ ಬಹಳಷ್ಟು ಕೂಡ ಎರಡು ಕಲೆ ಮಿಕ್ಸ್ ಆಗ್ತದೆ. ಆ ಉದ್ದೇಶಕ್ಕೆ ನಾವು ಆ ಒಂದು ವ್ಯವಸ್ಥಿತವಾಗಿ ಈ ಕಲರ್ ಪೇಪರ್ ಕ್ರಾಫ್ಟ್ ಅನ್ನ ಮಾಡ್ತಾ ಇದ್ದೇವೆ. ತುಂಬಾ ಸಂತೋಷ. ಈಗ ನೀವು ಗ್ರೀಟಿಂಗ್ ಕಾರ್ಡ್ಸ್ ಗಳನ್ನು ಕೂಡ ನಿಮ್ದೇ ಆದ ಶೈಲಿನಲ್ಲಿ ಮಾಡಿದಿರಲ್ಲ, ಅಂದ್ರೆ ನೀವ್ ಯಾವ ತರದ ಶೈಲಿಯಲ್ಲಿ ಗ್ರೀಟಿಂಗ್ ಕಾರ್ಡ್ ಗಳನ್ನ ಮಾಡ್ತೀರಿ? ಗ್ರೀಟಿಂಗ್ ಕಾರ್ಡ್ಸ್ ಅಂತ ಹೇಳಿದಾಗ ನೋಡಿ, ಇದು ವೇಸ್ಟ್, ಇದು ಯಾವ್ದೋ ಅಡ್ವರ್ಟೈಸಿಂಗ್ ಬಂದಿದ್ ವೇಸ್ಟ್. ಇದ್ರಲ್ಲಿ ಕ್ಲೌಡ್ ಇದೆ, ಎಲ್ಲೋ ಎಲ್ಲೆಲ್ಲೋ ಕ್ಲೌಡ್ ಇದೆ. ನಾನೇನ್ ಮಾಡ್ತೀನಿ, ಈ ಒಂದು ಫೆವಿಕಾಲ್ ಅನ್ನ ತಗೊಂಡಿದ್ದೀನಿ. ಈಗ ಫೆವಿಕಾಲ್ ಅನ್ನ ತಗೊಂಡಿದ್ದ, ಈ ಫೆವಿಕಾಲ್ ನ ಇಲ್ಲೇನ್ ಮಾಡ್ತೀನಿ, ಈ ಒಂದು ಇಲ್ಲಿದೆ ನೋಡಿ, ಇಲ್ಲಿ ನಾನು ಕೆಳಗಡೆ ಮಕ್ಕಳಿಗೆ ಯಾವತ್ತೂ ಕೂಡ ಸುಲಭವಾಗಿರ್ತಕ್ಕಂಥ ಕಲೆಯನ್ನೇ ತಗೊಳ್ತೇನೆ. ಇದು ಒಂದು ಬೆಟ್ಟ ಅಂತ,
ಮಾಡ್ತಾ ಇರೋದು ಬೆಟ್ಟ ಇಲ್ಲಿ ಕೆಳಗಡೆ ನಾನು ಹೀಗೆ ಅಂಟಿಸ್ತಾ ಇದ್ದೇನೆ. ಬೆಟ್ಟ ಆಯ್ತೀಗ ನೋಡಿ, ಮೇಲ್ಗಡೆ ಕ್ಲೌಡ್ ಇದೆ, ಕೆಳಗಡೆ ಬೆಟ್ಟ ಇದೆ. ಈಗ ಇಲ್ಲಿಗೆ ನಾನೇನ್ ಮಾಡ್ತೇನೆ, ಒಂದು ಮರ ಬೇಕು ನನಗೆ. ಮರ ಬೇಕಾದ್ರೆ ಏನ್ ಮಾಡ್ತೇನೆ, ಒಂದು ಕೊಂಬೆಯನ್ನ ಬರಿಬೇಕು. ನೋಡಿ ಇದೆಲ್ಲ ಆಯ್ತು. ಸಾಧಾರಣವಾಗಿ ಈ ಎಲೆಗೆ ನಾವು ಸಾಕಷ್ಟು ಕೂಡ ಹೇಳ್ತೀವಿ, ಓ ಇಲ್ಲಿ ಬಹಳಷ್ಟು ಕೂಡ ತುಂಬಾ ಚೆನ್ನಾಗಿರ್ತದೆ ಎಲೆ, ಹೀಗೆ ಕಟ್ ಮಾಡಿ ಅಂತ ಹೇಳಿ ಮಾಡ್ತೀವಿ. ಇಲ್ಲಿ ನಂತರ ಏನ್ ಮಾಡ್ತೀವಿ, ಮಕ್ಕಳಲ್ಲಿ ಸಾಧಾರಣವಾಗಿ ರೆಡ್ ಪೇಪರ್ನೇ ಅಂಟಿಸ್ಬೇಕು. ರೆಡ್ ಪೇಪರ್ ಸಿಕ್ಲಿಲ್ಲ ಅಂತ ಹೇಳಿದಾಗ ಒಂದು ಗೆರೆಯಲ್ಲಿ ಬರೆದು ಇದನ್ನ ಮಾಡ್ತೀವಿ, ಗೆರೆಯನ್ನ ಬರೆದಿದೆ. ನಂತರದಲ್ಲಿ ಇಲ್ಲಿ ಎಲ್ಲೆಲ್ಲಿ ಬೇಕು ಕೊಂಬೆಯನ್ನ ಬರಿತೇವೆ. ಕೊಂಬೆಯನ್ನ ಬರೆದ ನಂತರ ಒಂದು ಪಕ್ಷಿಯ ಚಿತ್ರ ಇದೆ, ಇದು ಪಕ್ಷಿ ಹಾರಾಡ್ತಾ ಇರೋದು. ಹಾರಾಡ್ತಾ ಇರೋ ಪಕ್ಷಿಗೆ ಗಮ್ಮನ್ನ ಹಾಕ್ತೇವೆ. ಗಮ್ಮನ್ನ ಹಾಕ್ಬಿಟ್ಟು ಯಾವ ಶೇಪ್ ಬೇಕು ಆ ಶೇಪಲ್ಲಿ ಅಂಟಿಸ್ಕೊಳ್ತೇವೆ. ಉಲ್ಟಾ ಹಾರ್ತಾ ಇದ್ದೀವಿ. ಎಷ್ಟು ಆಕರ್ಷಕವಾಗಿ ಆಕರ್ಷಕವಾಗಿದೆ. ಇಷ್ಟೇ ಒಂದೊಂದೇ ಒಂದೊಂದೇ ನಾವು ಜೋಡಿಸ್ತಾ ಹೋದ್ರೆ ಎಷ್ಟು ಅದು ಬೇರೆ ಬೇರೆ ರೂಪ ತಳಿಯುತ್ತಲ್ಲ. ಅಂದ್ರೆ ಅದು ಮಕ್ಕಳಲ್ಲಿ ಬೇಕು, ಮನೇಲಿ ಹೋದ ತಕ್ಷಣ ಇದ ರೀತಿಯ ಅದು ಮಾಡ್ತೀಯ ಇದ್ ಮಾಡ್ತೀಯ ಅಂತ ಹೇಳಿ ಪೇರೆಂಟ್ಗಳೆಲ್ಲ ಬೈತಾರೆ. ಯಾಕೆ ಬೈತಾರೆ ಅಂತ ನಮಗೂ ಇವತ್ತು ಕೂಡ ಅರ್ಥ ಆಗ್ತಾ ಇಲ್ಲ. ನೋಡಿ ಈಗ ಕಂಪ್ಲೀಟ್ ಆಗಿ ಒಂದು ಗ್ರೀಟಿಂಗ್ ಆಗೋಯ್ತು. ಇಲ್ಲಿ ನಾವೇನ್ ಮಾಡ್ತೀವಿ, ಹ್ಯಾಪಿ ನ್ಯೂ ಇಯರ್, ದೀಪಾವಳಿ, ಯಾವ್ದು ಬೇಕಾದ್ರೂ ಅಲ್ಲಿ ಮಕ್ಕಳು ಬರ್ಕೋಬಹುದು. ಶುಭಾಶಯ ಪತ್ರಗಳಿಗೆ ಒಂದು ರೀತಿಯ ಸೊಬಗು ಬರ್ತಾ ಹೋಗುತ್ತೆ, ಮೂಡ್ತಾ ಹೋಗುತ್ತೆ. ಎಲ್ಲರೂ ವೈಯಕ್ತಿಕವಾಗಿ ಮಾಡಬಹುದು, ಮಕ್ಕಳು ವಿಶೇಷವಾಗಿ. ಈಗ ಮಾರ್ಕೆಟ್ಗಳಲ್ಲಿ 15-20 ತಗೊಳ್ಳೋಕಿಂತ ನೋಡಿ ಈಸಿಯಾಗಿ ಆಗ್ತಕ್ಕಂತ ಕೆಲಸ. ನಾವು 5 ನಿಮಿಷದಲ್ಲಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಕ್ಕಳು ಮಾಡಿ, ನಾವೇ ಮಾಡಿದ್ವಲ್ಲ ಅನ್ನೋ ಒಂದು ಸಂತೋಷ ಇರುತ್ತಲ್ಲ, ಆ ಖುಷಿ ಖುಷಿ ಇರ್ತದೆ. ಈ ತರ ಗ್ರೀಟಿಂಗ್ಸ್ ಅನ್ನ ಅನೇಕ ರೀತಿಯಲ್ಲಿ ನಾವು ಮಾಡಬಹುದು. ಥ್ರೆಡ್ ವರ್ಕ್ ಆಮೇಲೆ ಅವ್ರು ಅದನ್ನ ಬೇರೆ ಗ್ರೀಟಿಂಗ್ ಕಾರ್ಡ್ ಅನ್ನ ಪಕ್ಕಕ್ಕೆ ಇಡಬಹುದು, ಆದ್ರೆ ಇದನ್ನ ಪಕ್ಕಕ್ಕೆ ಇಡೋದಿಲ್ಲ, ಇಡಕ್ಕಾಗಲ್ಲ. ಎಲ್ಲಾದ್ರೂ ಒಂದ್ ಕಡೆ ನೋಡ್ಬೇಕು, ತೋರಿಸ್ಬೇಕು ಅನ್ನುವಂತಹ ಒಂದು ಮ್ಯಾನುಫ್ಯಾಕ್ಚರ್ ಆದ್ರಿಂದ ನಂಗೆ ಖುಷಿ ಅನ್ಸುತ್ತೆ. ಖುಷಿ ಮಕ್ಕಳಲ್ಲಿ ನಾವು ಮಾಡ್ತಕ್ಕಂತ ಒಂದು ಕಲೆ ಸಾಕಷ್ಟು ಕೂಡ ಇಷ್ಟಪಡ್ತಾರೆ. ಸುಮ್ಮನೆ ರೆಡಿ ಈಗೆಲ್ಲ ಟೆಡಿ ಬೇರ್ ಆಗ್ಬೋದು, ಇನ್ನೊಂದು ಆಗ್ಬೋದು ತಗೊಂಡಾಗ ಬಹಳ ಏನೋ ಒಂಥರ ಹೆಸಿಟೇಷನ್ ಮಕ್ಕಳಿಗೆ, ಅದೇ ಬೇಕು ಅಂತಾರೆ. ಮತ್ತೆ ಕ್ಲಾಸ್ ಪೀಪಲ್ ನಾವು ಹಳ್ಳಿ ಮಕ್ಕಳಲ್ಲಿ ಇಂಥ ಕಲೆಯನ್ನ ಯಾಕೆ ಕಲಿಸ್ಬಾರ್ದು ಅನ್ಸುತ್ತೆ ಲೆಕ್ಕ ಹಾಕಿದ್ರೆ, ಆದ್ರೆ ಅವಕಾಶ ಕಡಿಮೆ ಆಗ್ತಾ ಇದೆ. ಇನ್ನು ನೀವು ಈ ಉಬ್ಬು ಚಿತ್ರ, ಈ ಎಂಬೋಸಿಂಗ್ ಅಂತ ಏನು ಕೇಳ್ತೀವಲ್ಲ, ಈ ಉಬ್ಬು ಚಿತ್ರ ಅದರದೇ ಆದೊಂದು ವಿಶೇಷತೆ ಇದೆ ಈ ಉಬ್ಬು ಚಿತ್ರಕ್ಕೆ. ಈ ಉಬ್ಬು ಚಿತ್ರದ ಒಂದು ವಿಶೇಷತೆ ಏನು? ಉಬ್ಬು ಚಿತ್ರ ಅಂತ ಹೇಳಿದಾಗ ಮೆಟಲಲ್ಲಿ ಮಾಡೋದು. ಒಂದು ಮೆಟಲ್ನಲ್ಲಿ ನಾವು 8 ಗೇಜ್ ಇರುತ್ತೆ ಏನೋ ಇರುತ್ತೆ, ಅದರಲ್ಲಿ ಒಂದು ಈಶ್ವರ ಪಾರ್ವತಿಯನ್ನು ಬರ್ಕೊಳ್ಳೋದು, ಕೃಷ್ಣನ ಬರ್ಕೊಳ್ಳೋದು. ಆ ಬರೆದ್ಬಿಟ್ಟು ಆ ಹಿಂದ್ಗಡೆಯಿಂದ ಟ್ರೇಸ್ ಮಾಡಿ ನಂತರ ಚಾನಾದಲ್ಲಿ ಹೊಡ್ಕೊಂಡು ಬರೋದು. ಹೊಡ್ಕೊಂಡು ಬಂದಾಗ ಅದು ಒಂದು ಉಬ್ಬು ಚಿತ್ರ ಕಾಣದೆ. ಹಾಗಾಗಿ ನಾವೇನ್ ಮಾಡ್ತೇವೆ, ಸ್ಥಳೀಯವಾಗಿ ಹಳ್ಳಿ ಮಕ್ಕಳಿಗೆ ಪೇಪರ್ ಉಂಡೆಯನ್ನ ಮಾಡ್ತಕ್ಕಂಥದ್ದು, ಪೇಪರ್ ಉಂಡೆಯನ್ನ ಮಾಡಿಬಿಟ್ಟು ಅಂಟಿಸೋದು, ಅದ್ರ ಮೇಲೆ ಉಬ್ಬು ಚಿತ್ರವನ್ನ ತಯಾರು ಮಾಡೋದು. ಓಹೋ, ಪೇಪರ್ ಉಂಡೆ. ಈಗ ಇದು ಈಗ ಇದೆಲ್ಲ ಇದೆ ನೋಡಿ, ಇದೆಲ್ಲ ಮಾಡಬೇಡಿ, ಇದು ಮಾಡಿಬಿಟ್ಟು ಈಗ ಅಂಟಿಸ್ಕೊಂಡು ಬನ್ನಿ ಅಷ್ಟೇ. ಹ್ಞೂ ಅಂದ್ರೆ ಉಬ್ಬು ಚಿತ್ರ ಮಾಡ್ಲಿಕ್ಕೂ ಈ ಒಂದು ಇದನ್ನ ಬಳಸ್ತೀವಿ, ಈ ಟೆಕ್ನಿಕ್ ನಾವು ಉಪಯೋಗಿಸ್ಕೊಂಡು ಹೋಗ್ತೀವಿ. ಈಗ ಉದಾಹರಣೆಗೆ ಈ ತರ ಎಲ್ಲ ಜೋಡಿಸ್ಕೊಂಡ್ ಬಿಡ್ತೀವಿ ನಾವು, ಈ ನಿಮ್ಗೆ ಯಾವ ಕಲೆ ಬೇಕು ಆ ತರಕ್ಕೆ ಶೇಪ್ ಅನ್ನ ಮಾಡ್ಕೊಳ್ತೀವಿ. ಉದಾಹರಣೆಗೆ ನನಗೆ ಮೀನಿದೆ ಅಂತ ಕೇಳಿದಾಗ ಮೀನಿನ ಆಕೃತಿಗೆ ಈ ಜೋಡಣೆಯನ್ನ ಮಾಡ್ತೇವೆ. ಆ ನಂತರದಲ್ಲಿ ಕಲರ್ ಪೇಪರ್ ಅನ್ನ ಅದ್ರ ಮೇಲೆ ಹಚ್ಕೊಂಡು ಹೋಗ್ತೇವೆ, ಅದಕ್ಕೆ ಎಂಬೋಸಿಯಂ ಅಂತ ಹೇಳಿ ಕರಿತೀವಿ. ಮೆಟಲ್ನಲ್ಲಾದ್ರೂ ಮಾಡ್ತೀವಿ. ಈ ತರ ನಾವು ಹಳ್ಳಿ ಮಕ್ಕಳಿಗೆ ಮಾಡುವಾಗ ಬೇಸಿಗೆ ಶಿಬಿರದಲ್ಲಿ ಈ ತರ ಒಂದು ಉಂಡೆ ಉಂಡೆಯನ್ನ ಮಾಡಿಬಿಟ್ಟು ಆ ನಂತರ ಮಾಡ್ತೇವೆ. ಇದನ್ನ ಉಬ್ಬು ಚಿತ್ರ ಅಂತ ಹೇಳಿ ನಾವು ಕರಿತೇವೆ. ಮಕ್ಕಳು ಏನ್ ಮಾಡ್ತಾರೆ, ನಿಮ್ಮನ್ನೆಲ್ಲ ಜಾಸ್ತಿ ಪ್ರೀತಿಸ್ತಾರೆ ಅಂತ ಅಂದ್ಕೊಳ್ತೀನಿ, ಯಾಕಂದ್ರೆ ಇಷ್ಟೊಂದೆಲ್ಲ ಹೇಳ್ಕೊಡ್ತಿರಲ್ಲ. ಇನ್ನು ಈ ಒಳಾಂಗಣ ಅಲಂಕಾರ ಅಂದ್ರೆ ವಿಶೇಷವಾಗಿ ನೀವು ವೇದಿಕೆಗಳನ್ನೆಲ್ಲ ಅಲಂಕಾರ ಮಾಡ್ತೀರಿ, ಇದರ ಅನುಭವ ಹೇಗಿದೆ, ಎಲ್ಲೆಲ್ಲಿ ಮಾಡ್ತೀರಿ? ನಾನು ದೇವಸ್ಥಾನಗಳಲ್ಲಿ ದೇವ್ರಿಗೆ ಅಲಂಕಾರ ಹಾಕ್ತಾರೆ ಅಲ್ಲಿ ಮಾಡ್ತೇನೆ. ಮತ್ತೆ ಶಾಲೆಗಳಲ್ಲಿ ಇಂಟೀರಿಯರ್ ಡೆಕೋರೇಷನ್ ಅಂತ ಹೇಳಿ ಸ್ಕೂಲ್ ಡೇ ಟೈಮ್ನಲ್ಲಿ ಏನು ಒಂದು ಸೆಟ್ ಮಾಡ್ಬೋದು, ಒಂದು ನಕ್ಷತ್ರ ಮಿನುಗ್ತಿರ್ತಕ್ಕಂಥದ್ದು, ಮಗು ಅಲ್ಲಿ ಬಂದು ಡ್ಯಾನ್ಸ್ ಆಡಬೇಕು.
ಮತ್ತೆ ಇನ್ನೊಂದರ ಬೋಟ್ ಮಾಡತಕ್ಕಂಥದ್ದು, ಮತ್ತೆ ಸೆಟ್ಟಿಂಗ್ ಮಾಡ್ತಕ್ಕಂಥದ್ದು, ನಾಟಕಗಳಿಗೆ ರಂಗ ಸಜ್ಜಿಕೆ ಮಾಡ್ತಕ್ಕಂಥದ್ದು, ಆಸಕ್ತಿಯಿಂದ ನಾನು ಇಂಟೀರಿಯರ್ ಡೆಕೋರೇಷನ್ ಇಷ್ಟಪಡ್ತೇನೆ. ಒಂದು ಇಮ್ಯಾಜಿನ್ ಅಷ್ಟೇ, ನಾನು ಕಾಪಿ ಮಾಡಿದ್ದಲ್ಲ. ನಾನು ಯೋಚನೆ ಮಾಡ್ತೀನಿ, ಹೀಗಿತ್ತು ಸಟ್ಟು, ಹೀಗಾದಾಗ ಹೇಗಾಗತ್ತೆ, ಲೆಫ್ಟ್ ತೆಗೆದ್ರೆ ಮನೆ ಇದ್ದಿದ್ದು, ಈ ಕಡೆ ಇದ್ದಿದ್ದು ಆಸ್ಪತ್ರೆ ಆಗತ್ತ, ಹಾಗೆ ಮೇಲೆ ತಗೊಂಡಾಗ ಹೆಲಿಕಾಪ್ಟರ್ ಆಗತ್ತೆ. ಆ ಬದಲಾವಣೆಯನ್ನು ಮಾಡಿಕೊಂಡು ರಂಗದಲ್ಲಿ ಮತ್ತಾಗ್ಬೋದು, ದೇವಸ್ಥಾನಗಳಲ್ಲಿ ಆಗ್ಬೋದು, ಆಗಸ್ಟ್ 15 ತಾರೀಕು ರಿಪಬ್ಲಿಕ್ ಡೇ ಆಗ್ಬೋದು, ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಒಂಥರ ಡೆಕೋರೇಷನ್ ಮಾಡಿದಾಗ ಮಾತ್ರ ಸಾಧ್ಯ ಆಗತ್ತೆ. ಹಾಗೆ ಟ್ಯಾಬ್ಲೋಗಳು ಅಂತ ಕೇಳಿರ್ಬೋದು, ಅದರಲ್ಲೂ ಮಾಡ್ತಕ್ಕಂಥ ಡೆಕೋರೇಷನ್ ಬಹಳಷ್ಟು ಕೂಡ ನಾವು ಮಾಡಿದ್ದೀವಿ. ಅರಸೀಕೆರೆ ನಗರದಲ್ಲಿ ಸಾಕಷ್ಟು ಕೂಡ ಇವತ್ತು ಆರ್ಟಿಸ್ಟ್ ಹರೀಶ್ ಅಂತಲೇ ಕೂಗ್ತಾ ಇದ್ದಾರೆ. ಅಂದ್ರೆ ಇವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡುವಂಥದ್ದು, ಅಂದ್ರೆ ಜನಕ್ಕೆ ಎದ್ದು ಕಾಣ್ತದೆ ಅಂದ್ರೆ ಇಡೀ ವೇದಿಕೆಯನ್ನೇ ಸಜ್ಜುಗೊಳಿಸ್ತೀರಿ, ಅಲಂಕಾರಗೊಳಿಸ್ತೀರಿ. ಅಂದ್ರೆ ಈ ಅಲಂಕಾರ, ಈ ರೀತಿಯ ಆಕರ್ಷಣೆ ನಿಮ್ಮ ದೃಷ್ಟಿನಲ್ಲಿ ಏನನ್ನಿಸ್ತದೆ? ಅಂದ್ರೆ ನನಗೆ ಸಾಲದು ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಸಾಗರದ ನೀರು ಬಹಳಷ್ಟು ಇದ್ರೂ ಕೂಡ ಆಳಕ್ಕೆ ಹೋದಾಗ ಶಬ್ದ ಕಡಿಮೆ ಆಗ್ತದೆ. ಚೆನ್ನಾಗಿದೆ ಅಲ್ವಾ ಕೊಟೇಶನ್? ಯಾಕೆಂದ್ರೆ ಸಾಗರ ನೀರು ವಿಸ್ತಾರವಾಗಿದೆ, ಆದ್ರೆ ಆಳಕ್ಕೆ ಹೋಗ್ತಾ ಕಡಿಮೆ ಆಗುತ್ತೆ. ನನ್ಗೆ ಎಷ್ಟು ಮಾಡಿದ್ರು ಸಾಲದು ಸರ್, ಇಷ್ಟೇ ಮಾಡಿದೀವ, 1 ನಿಮಿಷದಲ್ಲಿ ಇಷ್ಟು ಮಾಡಿದ್ರೆ 1/2 ನಿಮಿಷದಲ್ಲಿ ಯಾಕೆ ಮಾಡಬಾರ್ದಿತ್ತು ಅನ್ಸತ್ತೆ. ಹಾಗಾಗಿ ನಮ್ಮ ಎಲ್ಲಾ ಸ್ನೇಹಿತರು ಕೂಡ ಬಹಳಷ್ಟು ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನೆನೆಸ್ಕೋಬೇಕು, ಸ್ನೇಹಿತರು ಇಲ್ಲದೆ ಹೋದ್ರೆ ಬಹಳಷ್ಟು ಜೀವನ ಕಷ್ಟ ಆಗ್ತದೆ. ಅಡ್ವೈಸ್ ಮಾಡ್ತಾರೆ, ಸರ್ ಕೊಬ್ಬರಿ ಕೆತ್ತಿದ್ದು ತುಂಬಾ ಚೆನ್ನಾಗಿದೆ, ಪೇಂಟಿಂಗ್ ಮಾಡಿದ್ದು ಚೆನ್ನಾಗಿದೆ, ಎಲ್ಲಾ ಕೂಡ ನಿಮ್ಮ ಕಲ್ಚರಲ್ ಆಕ್ಟಿವಿಟೀಸ್ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳಿ ಅಪ್ರಿಸಿಯೇಷನ್ ಬರ್ತಾ ಇದೆ. ಮತ್ತೆ ಇವತ್ತು ಓದೋದು ತುಂಬಾ ಒಂದು ಒಳ್ಳೆಯ ಹವ್ಯಾಸ. ಈ ಓದುಗರ ವೇದಿಕೆಗೆ ಉಪಾಧ್ಯಕ್ಷರಾಗಿದ್ದಾರಲ್ಲ, ಈ ಓದುಗರ ವೇದಿಕೆನ ಏನ್ ಮಾಡ್ತಿದ್ದಾರೆ? ಓದುಗರ ವೇದಿಕೆ ಅಂತ ಹೇಳಿದಾಗ ನಮ್ಮ ಅರಸೀಕೆರೆನಲ್ಲಿ ಎಲ್ಲಾ ಕಡೆ ಓದುಗರು ಕಡಿಮೆ ಆಗಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಸಂಘವನ್ನ ಸ್ಥಾಪಿಸಿದ್ವಿ. ನಮ್ಮ ಈ ಸಂಘದ ಅಧ್ಯಕ್ಷರು ನಂಜುಂಡಪ್ಪ ಅಂತ ಹೇಳಿ. ಈ ಒಂದು ಪ್ರಶಸ್ತಿ ಇಲ್ಲಿ ಮಾಡಿರ್ತಕ್ಕಂತ ಒಂದು ಕಲೆಗೆ ಅವರೇ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ನಾನು ಇಲ್ಲಿ ದೂರದರ್ಶನದಲ್ಲಿ ಕೂತ್ಕೊಳ್ಳಿಕ್ಕೆ ಅಂತವ್ರ ಸಹಕಾರ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಈಗ ಪಬ್ಲಿಸಿಟಿ ಬೇಕು ನಮಗೆ. ಸುಮ್ಮನೆ 50,000 ಮಾಡಿದ್ದೀನಿ, 20,000 ಮಾಡಿದ್ದೀನಿ ಇದ್ದಿದ್ದಕ್ಕಿಂತ ಪಬ್ಲಿಸಿಟಿ ಬೇಕಿತ್ತು. ಹಾಗಾಗಿ ಒಂದು ವೇದಿಕೆಯನ್ನು ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕೂಡ ಒಂದು 50 ಲಕ್ಷದಿಂದ 70 ಲಕ್ಷ ತನಕ ಅಲ್ಲಿಗೆ ಗ್ರಾಂಟ್ ಬಂದಿದೆ. ಲೈಬ್ರರಿಯನ್ನು ವಿಸ್ತಾರ ಮಾಡಿದ್ದೇವೆ, ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತೇವೆ. ಲೈಬ್ರರಿ ವೀಕ್ ಮಾಡಿದಾಗ ಸಾಕಷ್ಟು ಕೂಡ ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ, ಜನಪದ ಗೀತೆ ಸ್ಪರ್ಧೆ, ಎಲ್ಲಾ ಸ್ಪರ್ಧೆಯನ್ನ ಇಟ್ಕೊಂಡು ಬಹಳಷ್ಟು ಇಂಪ್ರೂವ್. ಅಂದ್ರೆ ಈ ರೀತಿಯ ವೇದಿಕೆಗಳು ತುಂಬಾ ಸಕ್ರಿಯವಾದ್ರೆ ಅವಕಾಶ ಇರ್ತದೆ ಅನ್ನೋದನ್ನ ನಾವು ನಿಮ್ಮ ಮಾತಲ್ಲಿ ಗುರುತಿಸಬೇಕು. ಹರೀಶ್ ಕುಮಾರ್ ಅವರೇ, ಸಾಮಾನ್ಯವಾಗಿ ಒಂದು ಸಣ್ಣ ತೊಂದರೆ ಆದರೆ, ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಜನ ಕುಗ್ಗು ಹೋಗೋದನ್ನ ನೋಡಿದ್ದೇನೆ. ಆದರೆ ತಾವಂಗೆ 8 ಆಪರೇಷನ್ ಆಗಿದೆ ಅಥವಾ ಅನಾರೋಗ್ಯತೆ ಸ್ವಲ್ಪ ತೊಂದರೆ ಇದ್ರೂ ನಿಮ್ಮ ಉತ್ಸಾಹಕ್ಕೆ ಇದು ಯಾವುದು ತೊಂದರೆ ಮಾಡಲಿಲ್ಲ. ಏಕಿದ್ ಸಾಧ್ಯ ಆಯ್ತು? ಅದು ಏನು ಹೇಳ್ಬೇಕಂದ್ರೆ, ನನಗೆ ಆಪರೇಷನ್ಸ್ ಈಸಿ ಆಗ್ಬಿಟ್ಟಿದೆ. ಈಗ ಆಪರೇಷನ್ ಅನ್ನೋ ಶಬ್ದನೇ ಕರ್ನಾಟಕದಲ್ಲಿ ಭಯಂಕರ ಆಗಿತ್ತು. ಈಗೇನಿಲ್ಲ, ಕಿಡ್ನಿ ತೆಗಿತಾರೆ, ಮಾನಸ ಓಕೆ ಇರ್ತಾರೆ. ಹಾಗಾಗಿ ನನಗೆ ಮೊದಲು ಬ್ರೈನ್ ಟ್ಯೂಮರ್ ಆಪರೇಷನ್ ಡೆಲ್ಲಿನಲ್ಲ ಆಯ್ತು. ಅವಾಗ ನಾನು ಲಾಸ್ ಆಫ್ ಫೀಲಿಂಗ್ ಇದ್ದೆ. ಸ್ವಲ್ಪ ಸ್ನೇಹಿತರು ಅವಕಾಶ ಕೊಟ್ಟು ಬಹಳಷ್ಟು ಹೆಲ್ಪ್ ಮಾಡಿದ್ರು. ನನ್ನ ಈ ಕಲೆ ನಿಜಕ್ಕೂ ಕೂಡ 3.5 ಲಕ್ಷದಷ್ಟು ಸಹಾಯವನ್ನ ಮಾಡಿದೆ. ಅಷ್ಟು ಗಳಿಕೆ ಆಗಿದೆ. ಆ ವಿಲ್ ಪವರ್ ಇಂದ ನಾನು ಏನ್ ಮಾಡ್ದೆ, ಅಯ್ಯೋ ಇಷ್ಟೇ ಅಲ್ವಾ ಕಾಯಿಲೆ ಅಂತ ಹೇಳಿದ್ರೆ 1 ನಿಮಿಷ ನರಳೋದು, 1 ನಿಮಿಷ ಕೆಲಸ ಮಾಡೋದು. ಹೀಗಾಗಿ ಯಾವುದೇ ಒಂದು ನನಗೆ ಕಾಯಿಲೆ ಅನ್ಸೋಲ್ಲ. ರಾತ್ರಿ ಕೂಡ ನಾನು ಮಲಗಿದಾಗ 12 ಗಂಟೆ ಆಗಿತ್ತು, ಇದೆಲ್ಲ ಮಾಡೇ ಮಾಡಬೇಕು, ಛಲ, ನಾಳೆ ನಾನು ಹೋಗ್ತೇನೆ, ಪ್ರೇಕ್ಷಕರು ನೋಡ್ತಾರೆ, ಅವ್ರಿಗೊಂಥರ ಖುಷಿ ಆದ್ರೆ ನನಗೂ ಒಂಥರ ಖುಷಿ ಆಗದೆ ಅಂತ ಹೇಳಿ ಆ ಉದ್ದೇಶಕ್ಕೆ ನಾನು ಕಾಯಿಲೆ ಅನ್ನೋದು ನಿಜವಾಗ್ಲೂ ಕೂಡ 5% ಕೂಡ ನನ್ನ ತಲೆಯಲ್ಲಿ ಇಲ್ಲ. ಒಂದು ಗೀತೆಯನ್ನ ಹಾಡ್ತೀರ, ಯಾವ ಗೀತೆ ಹಾಡಬೇಕು ಅಂತ ಬಯಸ್ತೀರಿ? ಕೆಲವು ಸಾಲುಗಳು. ಎದೆ ತುಂಬಿ ಹಾಡಿದೇನು ಅಂದು ನಾನು, ಎದೆ ತುಂಬಿ ಹಾಡಿದೇನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೇನು ಅಂದು ನಾನು. ಎಲ್ಲ ಹರೀಶ್ ಕುಮಾರ್ ಅವರೇ, ತಮ್ಮ ಅನುಭವವನ್ನು ನಮ್ಮ ವೀಕ್ಷಕರಿಗೆ ತುಂಬ ಚೆನ್ನಾಗಿ ಹಂಚಿಕೊಂಡಿದ್ದೀರಿ, ಒಂದು ಒಳ್ಳೆಯ ಸಂದೇಶವನ್ನು ತಾವು ನೀಡಿದಿರಿ ಅಂತ ಹೇಳ್ತಾ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ವೀಕ್ಷಕರೇ, ನಾವು ಎಲ್ಲ ಹರೀಶ್ ಕುಮಾರ್ ಅವರ ಒಂದು ಪರಿಚಯವನ್ನು ನಾವು ಇದುವರೆಗೆ ಮಾಡಿಕೊಂಡು ಇನ್ನು ಮುಂದೆ ರೈತರಿಗೆ ಮಾಹಿತಿಯನ್ನು ನೋಡೋಣ. ಇಲಿಗಳ ಸೂಕ್ತ ನಿಯಂತ್ರಣ ಕ್ರಮವಾಗಿ ಅವುಗಳನ್ನು ನಾಶಪಡಿಸೋದಕ್ಕೆ ವಾಸದ ಮನೆ, ದನದ ಕೊಟ್ಟಿಗೆ, ಇನ್ನಿತರೆ ವಸತಿ ಪ್ರದೇಶಗಳಲ್ಲಿ ರ್ಯಾಟಫಿನ್ನಂತಹ ಮಂದ ಪಾಷಾಣವನ್ನು ಹಾಗೂ ಉಗ್ರಾಣ, ಹೊಲಗದ್ದೆ ಮತ್ತಿತರ ಕಡೆಗಳಲ್ಲಿ ಜಿಂಕ್ ಫಾಸ್ಫೈಡ್ನಂತಹ ತೀವ್ರತರ ಪಾಷಾಣವನ್ನು ಬಳಸಿ ಹತೋಟಿ ಮಾಡಿರಿ. ರೈತ ಬಾಂಧವರು ಕಡಿಮೆ ವೆಚ್ಚದಲ್ಲಿ ತಮ್ಮ ನಿತ್ಯ ಜೀವನಕ್ಕೆ ಅಗತ್ಯವಾಗುವ ಇಂಧನ ಹಾಗೂ ಕಳೆ ಬೀಜರಹಿತ ಶುದ್ಧವಾದ ಗುಣಮಟ್ಟದ ಸಾವಯವ ಗೊಬ್ಬರಕ್ಕಾಗಿ ಸಗಣಿಯಿಂದ ತಯಾರಾಗುವ ಜೈವಿಕ ಅನಿಲ ಘಟಕವನ್ನು ಸ್ಥಾಪಿಸಿಕೊಳ್ಳುವುದು ಅವಶ್ಯಕ. ಹೆಚ್ಚಿನ ಮಾಹಿತಿಗೆ ಸಮೀಪದ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಿ. ದಿನಚರಿ ಕೆಎಸ್ ಮುದ್ದಣ್ಣ ಸ್ಮಾರಕ ಟ್ರಸ್ಟ್ ವತಿಯಿಂದ ಡಾಕ್ಟರ್ ವಿ ಆರ್ ರಾಸನಿ ಅವರ ಎರಡು ಕೃತಿಗಳ ಬಿಡುಗಡೆ. ಸ್ಥಳ ನಯನ, ಕನ್ನಡ ಭವನ, ಜೆಸಿ ರಸ್ತೆ, ಬೆಂಗಳೂರು. ಸಮಯ ಸಂಜೆ 6:00. ಕೇಶವ ನೃತ್ಯ ಶಾಲೆ ವತಿಯಿಂದ ಕನ್ನಡ ನೃತ್ಯ ನಾಟಕ ರಾಜಶೇಖರ ವಿಲಾಸ. ಸ್ಥಳ ರವೀಂದ್ರ ಕಲಾಕ್ಷೇತ್ರ, ಜೆಸಿ ರಸ್ತೆ, ಬೆಂಗಳೂರು. ಸಮಯ ಸಂಜೆ 6:15. ಬಿಎಂಶ್ರೀ ಸ್ಮಾರಕ ಪ್ರತಿಷ್ಠಾನದ ವತಿಯಿಂದ ಡಿವಿಜಿ ಗೀತ ಗಾಯನ. ಸ್ಥಳ ಬಿಎಂಶ್ರೀ ಸ್ಮಾರಕ ಪ್ರತಿಷ್ಠಾನ, ಎನ್ಆರ್ ಕಾಲೋನಿ, ಬೆಂಗಳೂರು. ಸಮಯ ಸಂಜೆ 6:00. ವೀಕ್ಷಕರೇ, ನಾಳಿನ ಬೆಳಗು ಕಾರ್ಯಕ್ರಮದ ಅತಿಥಿ ಸಮಾಜ ಸೇವಕರಾದ ಡಾಕ್ಟರ್ ವಿ ಎನ್ ವಾಸುದೇವ ಅವರು. ಇಲ್ಲಿಗೆ ಇಂದಿನ ಬೆಳಗು ಕಾರ್ಯಕ್ರಮ ಮುಕ್ತಾಯ ಆಯಿತು. ಪ್ರತಿದಿನದ ಬೆಳಗು ಕಾರ್ಯಕ್ರಮವನ್ನು ತಪ್ಪದೆ ವೀಕ್ಷಿಸಿ. ನಮಸ್ಕಾರ.